ಯಾವಾಗಲೋ ಯಾರೋ ಮಾಡಿದ ತಪ್ಪಿಗೆ ನಾವ್ಯಾಕೆ ಬಲಿಯಾಗಬೇಕು? ಜಾತಿ ಅನ್ನೋ ವಿಷ ಬೀಜನ ಹಂತ ಹಂತದಲ್ಲೂ ಬಿತ್ತಿ ದರಿದ್ರ ವ್ಯವಸ್ಥೆನ ಸೃಷ್ಟಿ ಮಾಡಿ ಮನುಷ್ಯ ಮನುಷ್ಯರ ನಡುವೆ ದ್ವೇಷದ ಕಿಚ್ಚನ್ನು ಹಚ್ಚಿ ತಮಾಷೆ ನೋಡ್ತಿದ್ದಾರೆ. ಇವತ್ತು ಹುಟ್ಟೋ ಮುಗ್ಧ ಮಗು ಕೂಡ ಜಾತಿ ಅನ್ನೋ ಕ್ಯಾನ್ಸರ್ ಜೊತೆ ಹುಟ್ಟುತ್ತಾ ಇದೆ. ಶಾಲೆಯಲ್ಲೂ ಜಾತಿ, ಕಾಲೇಜಲ್ಲೂ ಜಾತಿ, ಉದ್ಯೋಗದಲ್ಲೂ ಜಾತಿ, ಮದುವೆಯಲ್ಲೂ ಜಾತಿ, ಸಮಾಧಿಯಲ್ಲೂ ಜಾತಿ, ಕೊನೆಗೆ ಪ್ರೀತಿಲೂ ಜಾತಿ. ಪಾಪ ಮಲ್ಲಿಗೆ ಅಂತ ಪ್ರೀತಿ ಅನ್ನೋ ಪದಕ್ಕೆ ಜಾತಿ ಅಂದರೆ ಏನ್ರಿ ಗೊತ್ತು? ಮಲ್ಲಿಗೆ, ಮಲ್ಲಿಗೆ ಬಾ ಅಮ್ಮ. ಬಂದೆ ಅಜ್ಜಿ. ನನ್ನ ಮುದ್ದಿನ ಮೊಮ್ಮಗಳು, ಮಲ್ಲಿಗೆ ತರಾನೇ ಇದೆಯಾ ನೀನು? ಎಷ್ಟು ಮುದ್ದಾಗಿದ್ಯಾ ಕಣೆ ನೀನು. ತಗೋ ದೇವರ ಪ್ರಸಾದ ತಗೋ. ದೇವರು ನಿನಗೆ ತುಂಬಾ ಒಳ್ಳೇದು ಮಾಡಿ. ನಮ್ ಕುಟುಂಬಕ್ಕೆ ನಿನ್ನಿಂದ ಒಳ್ಳೇದಾಗ್ಬೇಕು. ಈ ಅಜ್ಜಿಗೆ ಒಳ್ಳೆ ಹೆಸರು ತರಬೇಕು. ನಿಮ್ ತಾತನ ಹೆಸರು ಉಳಿಸ್ಬೇಕಮ್ಮ. ನಾವು ಅಂದ್ರೆ ಜಾತಿ, ಜಾತಿ ಅಂದ್ರೆ ನಾವು. ಜಾತಿ ಇದ್ರೆ ಜನ, ಜನ ಇದ್ರೆ ಗೌರವ, ಇಲ್ಲ ಅಂದ್ರೆ ಏನು ಇದಕ್ಕಿಲ್ಲ. ಎಲ್ರೂ ಮನುಷ್ಯರೇ ಅಲ್ವಾ ಯಜಮಾನ್ರೆ? ಮುತ್ಲಾಬಾಯ, ಉಪ್ಪುರ್ಗೆ ಮೇಲಿರೋರ್ಗು ತಿಪ್ಪೆ ಮೇಲಿರೋರ್ಗು ವ್ಯತ್ಯಾಸ ಇರಕ್ಕಿಲ್ವಾ? ನೋಡಿ, ಏನೇ ಆದ್ರೂ ನಾವು ನಮ್ ನಿರ್ಧಾರನ ಬದಲಾಯಿಸಂಗಿಲ್ಲ. ನಾವು ನಮ್ ಜಾತಿನ ರಕ್ಷಣೆ ಮಾಡ್ಕೋಬೇಕು. ಹಂಗ್ ಮಾಡ್ಕೊಂಡ್ರಯ್ಯ ಸಮುದಾಯನ ಕಟ್ಟಕ್ಕಾಗೋದು. ಸಮುದಾಯನ ಕಟ್ಟಿದ್ರೇನೆ ದೇಶ, ಇಲ್ಲ ಅಂದ್ರೆ ಸರ್ವನಾಶ. ಯಜಮಾನ್ರೆ, ನಿಮ್ಮ ವೇಷಭೂಷಣ ಲಕ್ಷಣನ ನೋಡ್ತಾ ಇದ್ರೆ ಮುಂದೊಂದು ದಿನ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬಿಡ್ತೀರೇನೋ ಅಂತ ನನಗ್ ಭಯ ಆಗ್ತಾ ಇದೆ. ನೀವು ತೆಪ್ಪ ತಿಳ್ಕೊಂಡ್ರಿ. ನೀವು ಮುಖ್ಯಮಂತ್ರಿ ಆದ್ಮೇಲೆ ಇದೇ ತರ ನನ್ನ ಪಕ್ಕದಲ್ಲಿ ಇರಿಸ್ಕೋತಿರೋ, ಇಲ್ಲ ಪೆದ್ಲಿಂಗಯ್ಯನ ಕರ್ಕೊಂಬಂದು ಗುಳ ಬಿಡಿಸ್ಕೊಂಡ್ರಲ್ಲ ಹಂಗ್ ಬಿಡಿಸ್ಕೋತಿರೋ ಅಂತವಾಡ್ಲಿ. ಜಾತಿ ಜಾತಿ ಅಂತ ಜಾತಿ ಅನ್ನೋ ಕುಳಕ್ನೆಲ್ಲ ಮೈಗ್ ಮೆತ್ಕೊಂಡು ಇಡೀ ನಾಗರಿಕ ಜಗತ್ತು ಮೂಗ್ ಮುಚ್ಕೊಂಡು ಬದುಕೋತರ ಮಾಡಿ ಸಾಲ್ದೋ ಅಂತ, ತಮ್ಮ ಅಧಿಕಾರಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ, ಬಡ ಜನರ ಬೆವರಿನಿಂದ ಬರೋ ಆದಾಯವನ್ನೆಲ್ಲ ನುಂಗಿ ನೀರು ಕುಡಿಯಕ್ಕೋಸ್ಕರ ಜಾತಿ ಅನ್ನೋ ಕೊಳಕ್ ಪದಕ್ಕೆ ಉಪ್ಪು ತುಪ್ಪ ಹಾಕ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ಸಮಾಜದ ಉದ್ಧಾರಕರೋ ಇಲ್ಲ ಸ್ವಜಾತಿ ಉದ್ಧಾರಕರೋ? ಹೆಜ್ಜೆ ಹೆಜ್ಜೆಗೂ ಜಾತಿ ಹುಡ್ಕೋ ನಿಮ್ಮಂಥ ಜನ ಇರೋವರೆಗೂ ಈ ನಾಡು, ಈ ದೇಶ ಉದ್ಧಾರ ಆಗಲ್ಲ ಕಣ್ರಿ. ಇಂದಿನ ವಿಷಯ ಅಸಮಾನತೆ ಎಂಬುದು ಜಗತ್ತಿನಲ್ಲಿ ಯುಗ ಯುಗಾಂತರಗಳಿಂದಲೂ ಇದೆ. ಇದನ್ನು ಬೇರು ಸಹಿತ ನಾವು ಕಿತ್ತೊಗೆಯಲೇಬೇಕು. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ. ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅನ್ನುವುದನ್ನು ಸರ್ವಜ್ಞ ಪ್ರತಿಪಾದಿಸಿದ್ದಾನೆ. 12ನೆಯ ಶತಮಾನದಲ್ಲಿ ಬಸವೇಶ್ವರರು ಈ ಬಗ್ಗೆ, ಈ ಅಸಮಾನತೆಯ ಬಗ್ಗೆ ಏನನ್ನ ಹೇಳಿದರು ನರಸಿಂಹ? ಸಕಲ ಜೀವಾತ್ಮಗಳಿಗೂ ಲೇಸನೆ ಬಯಸುವ ನಮ್ಮ ಶರಣರೇ ಕುಲಜರು ಅಂತ ನಮ್ಮ ಬಸವಣ್ಣನವರು ಹೇಳಿದ್ದಾರೆ ಸರ್. ಅದ್ಭುತ. ಕೇವಲ 2 ಮಾತುಗಳಲ್ಲಿ ನರಸಿಂಹ ಎಲ್ಲವನ್ನೂ ಹೇಳಿಬಿಟ್ಟ. ಈ ಅಸಮಾನತೆಯ ಬಗ್ಗೆ ಇನ್ನೊಂದು ಮಾತು ಹೇಳಿದ್ದಾರೆ, ಅದು ಯಾವುದು? ಹಾವು ತಿಂದವರ ನುಡಿಸಲು ಬಹುದು, ಗರ ಹೊಡೆದವರ ನುಡಿಸಲು ಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ಅಂತಾನು ಹೇಳಿದರೆ ಸರ್. ಜಗತ್ತಿನ ಅತಿ ಶ್ರೇಷ್ಠವಾದ ಸಂಬಂಧ ಎಂದರೆ ತಾಯಿ ಮತ್ತು ಮಗುವಿನ ಸಂಬಂಧ.
ಒಬ್ಬ ಆದರ್ಶ ತಾಯಿಯು 100 ಜನ ಗುರುಗಳಿದ್ದಂತೆ. ಜನನಿ ಮತ್ತು ಜನ್ಮಭೂಮಿ ಆ ಸ್ವರ್ಗಕ್ಕಿಂತ ಹೆಚ್ಚಿನವು. ಈ ಲೋಕದಲ್ಲಿ ತಾಯಿ ಪ್ರೇಮ ಒಂದೇ ನಿಜವಾದ ಸತ್ಯ. ಅಮ್ಮ ಎನ್ನುವ ಕೂಗು ಹೃದಯದಿಂದ ಬರುವ ದೇವರ ನಾಮ. ಆ ದೇವರು ಎಲ್ಲವನ್ನೂ ಕೊಡಬಹುದು, ಆದರೆ ಮಾತೃ ಪ್ರೇಮವನ್ನು ಕೊಡಲು ಅಸಾಧ್ಯ ಎಂದು ತಿಳಿದು ತಾಯಿಯನ್ನು ಸೃಷ್ಟಿಸಿದಾನೆ. ಇಂತಹ ತಾಯಿಯ ಸ್ಥಾನ ವಿಶ್ವದಲ್ಲೇ ಪರಮೋಚ್ಚವಾದದ್ದು. ನಂಜವ್ವ, ನಿನ್ ಮಗ ಚೆನ್ನಾಗಿ ಓದ್ತಾ ಅವನ? ಚಂದಾಗಿ ಓದ್ತಾನೆ ಕಣವ್ವ, ನನ್ನ ಶ್ರಮ ಎಲ್ಲ ಸಾರ್ಥಕ ಆಯ್ತು. ದೇವ್ರು ಒಳ್ಳೇದ್ ಮಾಡ್ಲವ ನಿಂಗೆ. ಹಾ, ನಿನ್ ಮಗನ್ ನಮ್ಮ ಅಣ್ಣ ಮತ್ತ ತಾಯಿ ಚೆನ್ನಾಗಿ ಇಟ್ಟಿರ್ಲ. ಹೂನವ, ನಮ್ಮೂರ್ಗೆ ದೊಡ್ಡ ಕುಬೇರ ಆಗ್ಬೇಕ. ಹ್ಞೂ ಕಣವ, ನನ್ ಮಗ ದೊಡ್ಡ ಮನ್ಸ ಆಗ್ಬೇಕು ಕಣವ, ಅದೇ ನನ್ನ ಆಸೆ. ಅಕ್ಕವ್ರೆ, ಕಾಲೇಜ್ ಎಲ್ಲ ಮುಗಿತಾ? ಮುಗೀತು ಕೆಂಚಿ. ನಡೀರಿ ಹೋಗೋಣ, ಬನ್ನಿ. ಮಗ ಇಲ್ಲವ, ಕಾಲೇಜ್ಗೆ ಹೋಗನ್ ಕಣಣ್ಣ. ಅಣ್ಣ, ಒಂದ್ ಕೆಜಿ ಅಕ್ಕಿ, ತಗ್ರಿಬೇಳೆ, ಎಣ್ಣೆ ಕೊಡಣ್ಣ. ಮಗ ಕಾಲೇಜಿಂದ ಬಂದ್ಬಿಡ್ತಾನೆ, ಬೆಳಗ್ಗೆ ಉಂಡೋದ್ ಮಗ ಹಸ್ಕೊಂಬತ್ತತೆ, ಬಿರಿನ್ ಕೊಡಣ. ಆಯ್ತು, ಕೊಡ್ತೀನವ. ಅಮ್ಮ ಅಂದ್ರೆ ನೀನೇ ಕಣಮ್ಮ. ಅಮ್ಮನ ತಕ್ಕನಾಗೆ ಮಗ, ಮಗನ ತಕ್ಕನಾಗೆ ಅಮ್ಮ. ಅಣ್ಣ, ಅಕ್ಕಿ ಒಳ್ಳೇದ್ ಕೊಟ್ಟಿದ್ಯ ತಾನೆ? ಮೊನ್ನೆ ನನ್ ಮಗ ಉಣ್ಣವಾಗ ಕಲ್ಸಿ ಕೊಟ್ಟಿತ್ತು. ಅವ್ವ, ಊಟ ಅಂದ್ಮೇಲೆ ಒಂದೆರಡು ಕಲ್ ಬಂದೇ ಬರ್ತದ ಕಣವ. ನಂಗವೆಲ್ಲ ಗೊತ್ತಿಲ್ಲ, ಅವನಿಗೆ ಕಲ್ಸಿಗ್ಬಾರ್ದು. ಆಟೆಯ ತಾತ ಕ್ಷೇಮವಾಗಿ ಬಂದೆ ಅಲ್ವಾ? ತೊಂದ್ರೆ ಏನಾಗ್ಲಿಲ್ಲ ತಾನೆ? ಏನು ಇಲ್ಲ ತಾತ. ಕಾಲೇಜಲ್ಲಿ ಮೇಸ್ಟ್ ಹೇಳ್ಕೊಟ್ಟಿದ್ ಪಾಠ ಎಲ್ಲ ಕೇಳ್ದೆ ಅಲ್ಲ? ಓ, ಎಲ್ಲ ಕಲ್ತೆ. ರುಕ್ಮಿಣಿ, ಏನ್ರಿ, ಇವತ್ತು ನಮ್ ಮಗುಗೆ ಯಾವ ಕತೆ ಹೇಳ್ತೀಯ? ಇವತ್ತು ನಮ್ ಮಗುಗೆ ಗೊಲ್ಲ ಕೃಷ್ಣನ್ ಕತೆ ಹೇಳ್ತೀನಿ. ಅವ್ವಾ ಬಾ ಮಗ, ಬಾ. ಬಿರ್ನೆ ಕೈಕಾಲ್ ಮುಖ ತೊಳ್ಕೊಂಬಾ, ಉಣ್ಣಕ್ಕೆ. ಮಗ ತಗೋ ಮಗ. ಅಡಿಗೆ ಆಯ್ತಾ? ಆತ್ ಕಣ್ಲ ಮಗ, ಒಸಿ ತಡ್ಕ ಆತು. ಸರಿ, ಆಯ್ತವ. ಸ್ವಾಗತಂ ಕೃಷ್ಣ. ಅಜ್ಜಿ, ನಿನ್ ಪ್ರಕಾರ ಶ್ರೀಕೃಷ್ಣ ದೇವ್ರು ಪರಮೋಚ್ಚ ನಾಯಕ ಅಂತ, ಆದ್ರೆ ಹಿಂದುಳಿದ ವರ್ಗದ ದೇವ್ರನ್ನ ಎಲ್ರು ಹೇಗ್ ಸ್ವೀಕಾರ ಮಾಡಿದ್ರು? ಅದಕ್ಕೆ ಅದರದೇ ಆದ ಇತಿಹಾಸ, ಕಾರಣಗಳು, ಕಥೆಗಳಿದೆಯಮ್ಮ. ಈ ಜಗತ್ ರಕ್ಷಕ ಆ ಶ್ರೀಕೃಷ್ಣ. ಆ ಶ್ರೀಕೃಷ್ಣ ಪರಮಾತ್ಮನೇ ಈ ಸೃಷ್ಟಿಗೆ ಕಾರಣ, ಅದನ್ನ ನಾವು ಒಪ್ಕೊಳ್ಳೇಬೇಕಮ್ಮ. ಏನ್ ಮಾಡ್ದೆ ಸ್ಕೂಲಲ್ಲಿ? ಅಯ್ಯೋ, ನೀ ಸ್ಕೂಲ್ ಅಲ್ಲ, ಕಾಲೇಜಿ ಅಲ್ವಾ? ಏನ್ ಮಾಡ್ದೆ ಕಾಲೇಜಲ್ಲಿ? ಅಜ್ಜಿ, ಇವತ್ತು ನಮ್ ಕ್ಲಾಸ್ ಅಲ್ಲಿ ಒಂದ್ ಚರ್ಚೆ ನಡೀತು. ಆ ಚರ್ಚೆಲ್ ಒಬ್ಬ ಬಡ ಹುಡ್ಗ ಎಷ್ಟು ಚೆನ್ನಾಗಿ ಮಾತಾಡ್ದ ಗೊತ್ತಾ? ಶ್ರೀಮಂತರು ಶ್ರೀಮಂತರಾಗ್ತಾನೆ ಇದಾರೆ, ಬಡವರು ಬಡವರಾಗ್ತಾನೆ ಇದಾರೆ. ಈ ಚಾಲ್ದು ಅಂತ ಈ ಜಾತಿ ಅನ್ನೋ ಭೂತ ನಮ್ಮನ್ನ ಹಿಂಡಿ ನುಂಗ್ತಾ ಇದೆ. ನಾವೆಲ್ಲ ಒಂದೇ ಜಾತಿ ಒಂದೇ ಧರ್ಮ ಅನ್ನೋ ಬೀಜನ ಬಿತ್ತಿ ಬೆಳೆಸ್ಬೇಕು, ಅವಾಗ್ಲೇ ನಮ್ ದೇಶ ಉದ್ಧಾರ ಆಗೋದು ಅಂತ ಮಾತಾಡ್ದೆ ಕಣವ. ಅವನ್ ಮಾತಲ್ಲೇ ಗೊತ್ತಾಗುತ್ತೆ ಬಡೂರಲ್ಲೂ ಜ್ಞಾನಿಗಳಿದ್ದಾರೆ ಅಂತ. ಅಯ್ಯೋ, ನನ್ ಕದ್ದ, ಅದ್ ಏಟ್ ಜನರ ಕಣ್ಣು ನಿನ್ ಮ್ಯಾಗ್ ಬಿದ್ದಿರುತ್ತೋ ಏನೋ. ಆಳ್ ಕಣ್ಣು, ಮೂಳ್ ಕಣ್ಣು, ರಂಡೆ ಕಣ್ಣು ಎಲ್ಲ ಬಿದ್ದೋಗ. ಅಯ್ಯಯ್ಯೋ, ಈ ತರ ಎಲ್ಲ ಹೇಳ್ಬೇಡ. ಜಾತಿ ನಮ್ಮೆಲ್ರಿಗೂ ಬೇಕೇ ಬೇಕು. ಆ ಜಾತಿನೇ ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡೋದು, ಗೊತ್ತಾಯ್ತಾ? ಊಹೂ, ನೀನೇನೇ ಹೇಳು ಅಜ್ಜಿ, ನಾನು ಒಪ್ಕೊಳ್ಳಲ್ಲ. ಒಪ್ಕೊಳ್ಳೇಬೇಕು, ಯಾಕೆ ಒಪ್ಕೊಳ್ಳಲ್ಲ? ದುಡ್ಡಿದ್ರೇನೆ ಜಾತಿ, ಇಲ್ಲದೆ ಹೋದ್ರೆ ವಿಜಾತಿ. ದುಡ್ಡಿದ್ರೇನೆ ಧರ್ಮ, ಇಲ್ಲದೆ ಹೋದ್ರೆ ಕರ್ಮ. ದುಡ್ಡಿದ್ರೇನೆ ಓಟು, ಜೊತೆಗೆ ಸೀಟು, ಇಲ್ಲದೆ ಹೋದ್ರೆ ಬೀಳತ್ತಿ ಏಟು. ದುಡ್ಡೇ ಸರ್ವಧರ್ಮ.
ದುಡ್ಡೇ ಸರ್ವಸ್ವ. ಅಯ್ಯಯ್ಯಯ್ಯಯ್ಯಯ್ಯ ಸಾಕು ಸುಮ್ಕೇರೆ, ದಿನ ಬೆಳಗಾದ್ರೆ ಸಾಕು, ಬೊಗಳಿದ್ದೇನೆ ಬೊಗಳಿ ಬೊಗಳಿ, ನನ್ನ ತಲೆ ತಿಂತಾ ಇರ್ತೀಯಲ್ಲೇ, ನಾನೇನು ಸುಮ್ಮನೆ ಇದ್ದೀನಿ ಅಂತ ಅನ್ಕೊಂಡಿದ್ಯೇನು? ನೀವೇನ್ ಮಾಡ್ತೀರೇನೋ ನನಗೆ ಗೊತ್ತಿಲ್ಲ, ಆದ್ರೆ ಅವಳನ್ನೇ ನನ್ನ ಮಗನಿಗೆ ತಂದ್ಕೋಬೇಕು. ಆಹಾಹಾ, ಎಷ್ಟು ಸಲೀಸ ಹೇಳ್ಬಿಟ್ಟೆ ನನ್ನ ಮಗನ್ ತಗೊಂಬೇಕು ಅಂತ, ಅವಳೇನ್ ಮಾರ್ಕೆಟಲ್ಲಿ ಸಿಗೋ ಮಲ್ಗೆ ಅವ್ವ, ಹಿಂಗೋಗಿ ಹಂಗ್ ತಗೊಂಬಂದ್ಬಿಡಕ್ಕೆ. ಅವಳು ಸುತ್ತಮುತ್ತ ಹಳ್ಳಿಗೆಲ್ಲ ದುಂಡು ದುಂಡು ಮಲ್ಲಿಗೆ ಹೂವ ಇದ್ದಂಗೆ ಕಣೆ. ಅವಳನ್ನ ಹುಷಾರಾಗಿ ಕರ್ಕೊಂಬರ್ಬೇಕು, ಬಿಸಿಲಿಗೆ ಬಾಡೋಗ್ದಂಗೆ, ಮಳೆಗೆ ಉದುರೋಗ್ದಂಗೆ, ಚಳಿಗೆ ನಡುಗೋಗ್ದಂಗೆ ಜ್ವಾಪಾನ್ವಾಗಿ ಕರ್ಕೊಂಬರ್ಬೇಕು. ಈ 33 ಹಳ್ಳಿಗಳಿಗೂ ದೊರೆಯಾಗಿರೋ ಅವನ ಮೊಮ್ಮಗಳನ್ನ ನನ್ನ ಮನೆಗೆ ಸೊಸೆಯಾಗಿ ಕರ್ಕೊಂಬರಬೇಕು. ನನ್ನ ಮಗ ಅವಳ ಕುತ್ತಿಗೆಗೆ ತಾಳಿ ಕಟ್ಟಬೇಕು, ಅವಳಿಗೆ ನಾನು ಮಾವ ಅನ್ನಿಸ್ಕೊಬೇಕು. ಆಮೇಲೆ ಆ ದೊಡ್ಡಯ್ಯ ಕೂತ್ಕೊಂತಾನಲ್ಲ ಗದ್ಗೆ, ಅದರ ಮೇಲೆ ನಾನು ಕೂತ್ಕೊಂಡು ಸುತ್ತಮುತ್ತ 33 ಹಳ್ಳಿನಲ್ಲಿ ನಡೆಯೋ ಹಬ್ಬ ಹರಿದಿನಗಳೆಲ್ಲ ನನ್ನ ಅಧಿಕಾರದಲ್ಲಿ ನಡೀಬೇಕು. ಇದೇ ಕಣೆ ಈ ಚಿಕ್ಕಯ್ಯನ ಜೀವನದ ಗುರಿ. ಅವ್ವ ಕಾಲೇಜಿಗೆ ಲೇಟ್ ಆಯ್ತು, ಬೇಗ ಬಾರವ್ವ, ಬೇಗ ಬಾರವ್ವ. ಬಂದೇ ಇಲ್ಲ. ಬಾರವ್ವ. ಬಂದೇ ಕಲ. ಅವ್ವ ಬೆನ್ನು ಶಾನೆ ಕಡಿತೈತೆ, ಬೇಸಿಗೆಗಾಲ ಅಲ್ವಾ, ಬೆವರು ಜಾಸ್ತಿ, ಸ್ವಲ್ಪ ಚೆನ್ನಾಗಿ ಉಜ್ಜವು. ಮಗ ಮೈ ಕಣ್ಕೊಂಡಿರೋ ಕೊಳೆ ತೊಳ್ಕೊಳ್ಳೋದು ಎಷ್ಟು ಮುಖ್ಯವೋ, ಜೀವನ ಕಣ್ಕೊಂಡಿರೋ ಕೊಳೆ ತೊಳ್ಕೊಳ್ಳೋದು ಆಟ ಮುಖ್ಯ ಕಳ್ಳ. ಜಾತಿ ಅನ್ನೋದೇ ದೊಡ್ಡ ಕೊಳೆ ಕಣವ. ಜಾತಿ ಅನ್ನೋ ಕೊಳೆ ತೊಳ್ಕೋಬೇಕು ಅಂದ್ರೆ ಆ ದೇವ್ರೇ ಮನ್ಸು ಮಾಡ್ಬೇಕು. ಅಕಸ್ಮಾತ್ ಏನಾದ್ರು ಒಂದ್ ಜೀವ ಉಳ್ಕೊಂಬಿಡ್ತು ಅಂದ್ರು ಅದೆಷ್ಟು ಕೋಟಿ ಜಾತಿಗಳು ಉಟ್ಕೊಂಬಿಡ್ತಾವೋ ಅಲ್ವೇನವ. ಮಗ ಬಸ್ಸಿಗೆ ಟೇಮಾಯ್ತು, ಹೇಳಿ ಹೇಳು, ಆಮೇಲೆ ಮಾತಾಡವ. ಸರಿ ಕಣವ. ತಿರುಗಿ ಬಾರ್ಲಾ? ಆಯ್ತವ. ಏ ನರಸಿಂಹ, ನರ ಇಲ್ದಿರೋ ಸಿಂಹ, ಬೇಗ ಬಾರೋ, ಬಸ್ಸಿಗೆ ಲೇಟ್ ಆಯ್ತು. ಸರ್ಸು ಕಾಲೇಜ್ ಗೊಳ್ಟ ಹೂವ ಆಯ್ತು ಮುಟ್ಕೊಂಡು. ನನ್ ಗುವಲ್ಲ ಬೇಡ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾರಾದ್ರೂ ಹೂವ ಮುಟ್ಕೊಂಡು ಹೋಗ್ತಾರಾ? ಹೋಗು, ನಂಗೆ ಬೇಡ ಬೇಡ ಅಂತ ಹೇಳ್ಬಾರ್ದಲ್ಲ, ತಗೊಡು. ನರಸಿಂಹ ಈ ಹೂವ ನನಗೆ ಮುಟ್ಸೋ. ಏ ಗೂಬೆ ನಡಿ, ಒತ್ತಾಯ್ತು. ಇಷ್ಟು ವರ್ಷ ನಾವು ದೊಡ್ಡಯ್ಯನವ್ರ ನೇತೃತ್ವದಲ್ಲಿ ಎಲ್ಲ 33 ಜನಗಳು ಸೇರ್ಕೊಂಡು ಜಾತ್ರೆ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇನ್ ಮುಂದು ಕೂಡ ನಾವೆಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದೆ ಆದ್ರೆ ಇನ್ನೂ ವಿಜೃಂಭಣೆಯಿಂದ ಜಾತ್ರೆ ಮಾಡ್ಕೊಂಡ್ ಬರ್ತಾರೆ. ಒಟ್ಟಿನಲ್ಲಿ ಈ ಸಲ ಅದ್ದೂರಿಯಾಗಿ ಮಣ್ಣಮ್ಮನ ಜಾತ್ರೆ ಮಾಡ್ಬೇಕು. 33 ಹಳ್ಳಿ ಒಡೆಯ ದೊಡ್ಡಯ್ಯನವ್ರಿಗೆ ಮೂವತ್ಮೂರು ಹಳ್ಳಿಗಳ ಸಲಹುವ ಮಾಯೆ
ನಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ನಿಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ತಾಯಿ ಮಣ್ಣಮ್ಮ ದೇವಿ ಅಮ್ಮನೊಬ್ಬಳೆ ಶ್ರೀ ಮಣ್ಣಮ್ಮ ದೇವಿ ಎಲೆ ಅಡಿಕೆ ತೆಂಗಿನಕಾಯಿ ದುಂಡು ಮಲ್ಲಿಗೆ ತನ್ನಿ ಹಸಿರು ಬಳೆ ಜರ್ತಾರಿ ಸೀರೆ ಅರಿಶಿನ ಕುಂಕುಮ ತನ್ನಿ ಅಮ್ಮನ ಪ್ರೀತಿಗೆ ತಂಬಿಟ್ಟು ತಂದಿರೆ ಓಡೋಡಿ ಬಂದಿರೆ ಆರತಿಯುತ್ತಿರೆ ಅಮ್ಮನೊಬ್ಬಳೆ ನಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ನಿಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ತಾಯಿ ಮಣ್ಣಮ್ಮ ದೇವಿ ಸಂಕಷ್ಟ ತೊಲಗಿಸುತ್ತಾಯೆ ದುಷ್ಟ ಸಂಹಾರ ನೀ ಮಾಡು ಮಾಯೆ ಬಡವರ ಕಣ್ಣೀರ ನೀ ಒರೆಸುತ್ತಾಯೆ ಜನರ ಮೊಗದಲ್ಲಿ ನಗುಗಿರಿಸು ಮಾಯೆ ನಿನ್ನನ್ನೇ ನಂಬಿ ಬಿತ್ತಿವಿ ಬೀಜ ಕೈಯನ್ನು ಬಿಡಬೇಡ ತಾಯಿ ಬಂಗಾರದೊಡವೆ ತೊಡಿಸ್ತೀವಿ ನಿಂಗೆ ಬಂಗಾರದ ಬೆಳೆಯ ಕೊಡು ಮಣ್ಣಮ್ಮ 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 ನಿನ್ನನ್ನೇ ನಂಬಿವಿ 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 ಅಮ್ಮನೊಬ್ಬಳೆ ನಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ನಿಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ತಾಯಿ ಮಣ್ಣಮ್ಮ ದೇವಿ ಸವನತ್ತಿ ರೇಣುಕ ಎಲ್ಲಮ್ಮ ನಮ್ಮ ಮಣ್ಣೆ ಮಾರಿ ಕಾವಲ್ನಲ್ಲಿ ಮಣ್ಣಮ್ಮ ಸಾಚಿಹಳ್ಳಿ ಚಿಕ್ಕನಹಳ್ಳಿ ಎಲ್ಲ ಕಡೆ ನೀನೆ ಮಾನ್ಯಪುರ ಮಣ್ಣೆಯಲ್ಲಿ ಶ್ರೀಮಾತೆ ನೀನೆ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ನೀನು ಮುದ್ದಿನ ತಂಗಿ ಹೌದು ಅರೆ ತಮಟೆ ಟೊಳ್ಳುವ ಕೋಣನ್ ರಕ್ತ ಮೋಜು ಕಳ್ಳೆಲ್ಲ ಗುಂಡಾಗು ಹದಿನಾರು ವಯಸ್ಸಿನ ಹುಡುಗಿಯ ಮೈ ಮೇಲೆ ಕೊರ್ಬಂಜಿ ರುದ್ದಲ್ಲಿ ಕೈಯಣ ಕೋತಿಂಗ ಹದಿನಾರು ಕಂಡಾಗ ಮಂಡಕ್ಕೆ ಕಣ್ಣು ಕೋರ್ಮಿಸೆ ಕಾಣಿಗ ಶೆಟ್ಟು ಅಮ್ಮನೊಬ್ಬಳೆ ನಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ನಿಮ್ಮ ಅಮ್ಮನೊಬ್ಬಳೆ ಅಮ್ಮನೊಬ್ಬಳೆ ತಾಯಿ ಮಣ್ಣಮ್ಮ ದೇವಿ ಅಮ್ಮನೊಬ್ಬಳೆ ಶ್ರೀ ಮಣ್ಣಮ್ಮ ದೇವಿ ಎಲೆ ಅಡಿಕೆ ತೆಂಗಿನಕಾಯಿ ಗುಂಡು ಮಲ್ಲಿಗೆ ತನ್ನಿ ಹಸಿರು ಬಳೆ ಜರ್ತಾರಿ ಸೀರೆ ಅರಿಶಿನ ಕುಂಕುಮ ತನ್ನಿ ಎಲೆ ಅಡಿಕೆ ತೆಂಗಿನಕಾಯಿ ಗುಂಡು ಮಲ್ಲಿಗೆ ತನ್ನಿ ಹಸಿರು ಬಳೆ ಜರ್ತಾರಿ ಸೀರೆ ಅರಿಶಿನ ಕುಂಕುಮ ತನ್ನಿ ಯಾಕೆ ಅಳ್ತಿದ್ಯವ್ವ ಏನಾಯ್ತು ಅಂತ ಹೇಳವ್ವ ಮಗ ನಿಂಗೆ ಗೊತ್ತಿಲ್ದೋ ಗೊತ್ತಿದ್ದೋ ಮಾಡಬೇಡ ಮಗ ಮಾಡಬೇಡ ಮಗ ನನ್ನ ಪ್ರಕಾರ ನಾ ಏನು ತಪ್ಪು ಮಾಡಿಲ್ಲ ಕಣವ್ವ
ನಾನು ನಿನ್ ಮಗ ಕಣವ. ನಾವು ಅವ್ರ ಕಾಲಿನ ಎಕ್ಕಡ ಮಗ. ಮನೆಯಿಂದ ಹೊರಗಡೆ ಇರ್ಬೇಕೇ ಹೊರ್ತು ಒಳಕ್ಕೆ ಹೋಗಕ್ ಆಸೆ ಪಟ್ರೆ ಸುಟ್ಟಾಕ್ಬಿಡ್ತಾರಕ್ಕಲ್ಲ, ಸುಟ್ಟಾಕ್ಬಿಡ್ತಾರ ಮಗ. ಏನ್ ಹೇಳ್ತಿದ್ಯವ ನೀನು? ಮಗ ಮಗ ಪ್ರೀತಿ ಗಿರುತಿ ಎಲ್ಲ ಬ್ಯಾಡ ಕಣ್ಮಗ, ಬ್ಯಾಡಪ್ಪ. ಯಾವ ಪ್ರೀತಿನವ? ಆ ಹುಡುಗಿ ಜಾತ್ರೆಯಲ್ಲಿ ನಿನ್ನೆ ನೋಡ್ತಿತ್ತು, ನಿನ್ನೆ ನೋಡ್ತಿತ್ತು. ಯಾರು? ಸರ್ಸುನ ದೊಡ್ಡ ಮೊಮ್ಮಗಳು. ನೀನು ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ಯಾ? ಅವಳು ಯಾವಾಗ್ಲೂ ಕಾಲೇಜಲ್ಲಿ ಬಸ್ ಅಲ್ಲಿ ನನ್ನೇ ನೋಡ್ತಾ ಇರ್ತಾಳೆ, ನಾನು ಯಾಕವ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಿ? ತಲೆ ಕೆಡ್ಸ್ಕೋಬೇಕು ಮಗ, ಅವರು ಶಾನೆ ದೊಡ್ಡವರು, ನಾವು ಚಿಕ್ಕವರು. ಹುಡುಗಿ ತಪ್ಪು ಮಾಡೋಳ, ನೀ ತಪ್ಪು ಮಾಡಿದ್ಯಾ ಅಂತ ಜನ ನೋಡಕ್ಕಿಲ್ಲ. ಅವ್ವ ನಾನೆಲ್ಲಿ ಅವಳೆಲ್ಲಿ, 33 ಹಳ್ಳಿಗಳಿಗೆ ಶ್ರೀಮಂತ ಕಣವ ಅವಳು. ನೀನ್ ಕೂಲಿ ನಾಲಿ ಮಾಡಿ ಹಾಕೋ ಅನ್ನಕ್ಕೆ ಕಾಯ್ತಾರೋ ಬಡವ ಕಣವ ನಾನು? ನನ್ನ ಹೆಂಗವ ತಪ್ಪಾಗಿ ತಿಳ್ಕೊಬಿಟ್ಟೆ ನೀನು? ಇಲ್ಲ ಮಗ ಇಲ್ಲ, ನಾನು ನಿನ್ ತಪ್ಪಾಗಿ ತಿಳ್ಕೊಂಡಿಲ್ಲ ಮಗ. ಊರಿನ ಜನ ಜನ ನಿನ್ ತಪ್ಪಾಗಿ ತಿಳ್ಕೊತಾರೆ ಮಗ. ಯಾರು ನನ್ನ ತಪ್ಪು ತಿಳ್ಕೊಂಡ್ರು? ನೀನ್ ಮಾತ್ರ ನನ್ನ ತಪ್ಪಾಗಿ ತಿಳ್ಕೊಬೇಡ ಕಣವ. ಇಲ್ಲ ಮಗ, ಈ ಪಿರುತಿ ಅನ್ನೋದು ರಣಭೂಮಿ ಇದ್ದಂಗೆ ದೂರದಿಂದ ನೋಡಕ್ಕೆ ಬಣ್ಣ ಬಣ್ಣವಾಗಿ ಕಾಣ್ತದೆ, ಹತ್ರ ಹೋದ್ರೆ ದುರಂತ, ಸಾವು ನೋವು ರಕ್ತ ಮಾಂಸ. ಬೇಡ ಮಗ, ಈ ಜೀವ ಇರೋವರೆಗೂ ಈ ಹೃದಯದಲ್ಲಿ ನಿನಗ್ ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲ ಕಣವ, ಬೇರೆ ಯಾರಿಗೂ ಸ್ಥಾನ ಇಲ್ಲವ. ಭಾಷೆ ಕೊಡು ಮಗ. ಏನು ಅಂತ ಮಾತಾಡ್ತೀಯವ? ಈ ಉಸಿರು ನಿಂದು ಕಣವ, ಈ ಉಸಿರಿಂದ ಆಚೆಗೆ ಏನ್ ಬರ್ತದೆ ಅದೇ ಭಾಷೆ ಕಣವ. ನಿನ್ನೊಬ್ಬಳಿಗೆ ಅಲ್ಲ ಕಣವ, ಪ್ರಪಂಚದಲ್ಲಿರೋ ಎಲ್ಲಾರ್ಗೂ ಇದು ಭಾಷೆ ಕಣವ. ನಾನು ಉಸಿರಾಡ್ತಾ ಇರೋದು ನಿನ್ನ ಉಸಿರು ಕಣವ. ಆ ಉಸಿರಿಗೆ ನಾನು ಯಾವತ್ತೂ ಮೋಸ ಮಾಡಕ್ಕಿಲ್ಲ ಕಣವ, ಯಾವತ್ತೂ ಮಾಡಲ್ಲ ಕಣವ. ನನ್ನ ನಂಬವ್ವ, ನನ್ನ ನಂಬವ್ವ. ಹುಡುಗಿ ಏನ್ ಮಾಡಿದ್ಲಾ, ಎಲ್ಲಾರ ಮುಂದೆ ನನ್ ಮೈನೆ ಮುಟ್ಟಕ್ ಬರ್ತಾಳೆ ನೋಡ್ದ, ನನ್ ಬಗ್ಗೆ ಏನ್ ಅನ್ಕೊಳಲ್ಲ.
ಅವಳಿಗೆ ಕ್ಲಾಸ್ ಅನ್ನಂಗಿಲ್ಲ, ಬಸ್ ಅನ್ನಂಗಿಲ್ಲ, ರಸ್ತೆ ಅನ್ನಂಗಿಲ್ಲ, ಎಲ್ಲ ಒಂದೇಯ. ಒಳ್ಳೆ ಬೆನ್ನತ್ತಿದ್ ಬೇತಾಳೆ ತರ ಕಾ ಆಡ್ತಾವಳೆ. ಸುರಸುಂದ್ರಾಂಗ ಇವನು ಹೇಳ್ಕೊಳ್ಳೋದ್ ನೋಡು. ಅವ್ವ ನಾನು ಚಂದಾಗ ಇದೀನಲ್ವಾ? ನಿಂಗೇನಾಗಿದೆ ಮಗ, ನೀ ರಾಜ್ಕುಮಾರ ಇದ್ದಂಗಿದ್ಯಾ? ಹಾ, ಹೆತ್ತವ್ರ ಗೆಗ್ನ ಕೂಡ ಮುದ್ದು ಅಂತಾರಲ್ಲ ಅಂಗಿಯ, ಇವನ್ ಹೆಂಗೆ ಇದ್ರು ನಿಮ್ ಕಣ್ಗೆ ರಾಜ್ಕುಮಾರ್ ಅಂತರ ಕಾಣ್ತಾರೆ. ಆಗ್ತೀನಿ ನೋಡು ಅವ್ವ, ಕೈ ಕಾಲು ತೊಳ್ಕೊಂಡ್ ಬತ್ತೀನಿ ಉಣ್ಣಕ್ಕಿಡುವಂತೆ. ಏನಮ್ಮಿ, ಹೆಂಗೈತ್ ಮೈಗೆ? ನನ್ ಮಗ ನಿನ್ ಕಣ್ಗೆ ಯಜ್ಞ ಕಣಂಗ್ ಕಾಣ್ತಾನ? ಇಲ್ಲ ಮತ್ತೆ, ನಿಮ್ ಮಗ ಏನ್ ರಾಜ್ಕುಮಾರ್ ಅಂತಾರ ಪಳ್ಪಳ ಅಂತ ಒಳಿತಾವ್ನ? ಏನೋ ಒಂದ್ ಇಟ್ಟೇ ಇಟ್ಟು ಬೆಳ್ಳಗವ್ನೆ ಅಟೆ. ಏಯ್, ನನ್ ಮಗ ಹೆಂಗಿದ್ರು ರಾಜ್ಕುಮಾರನೇಯ. ಸರ್ಸು, ಆ ಹುಡ್ಗಿ ವಿಚಾರ ಏನ್ ಮಾಡದವ್ವ? ನಾಳೆ ಒಂದಿನ ನೋಡ್ತೀನಿ, ನಾಳೆನಾದ್ರು ಹಂಗೆ ಮಾಡಿದ್ರೆ ನಾನೇ ಅವ್ರ ತಾತನ ಹತ್ರ ಹೋಗ್ಬಿಟ್ಟು ನಿಮ್ ಮೊಮ್ಮಗ್ಳು ಹಿಂಗೆಲ್ಲ ಮಾಡ್ತಾವಳೆ, ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳಿ ಅಂತ ಹೇಳ್ಬಿಟ್ ಬತ್ತೀನಿ. ನಾನೇನಾದ್ರೂ ಇವನ್ ಜಾಗದಲ್ಲಿ ಇದ್ದಿದ್ರೆ ಇಷ್ಟಕ್ಕೆ ಆ ಹುಡ್ಗಿನ ಎತ್ತಾಕೊಂಡು ಹೋಗ್ತಿದ್ದೆ. ಅಯ್ಯೋ, ನಿನ್ನ ನೋಡವ ಇವಳ್ನ. ನಿನ್ ಮಗ ವೇಸ್ಟ್ ಅಲ್ಲ, ಅಷ್ಟೊಂದ್ ಸ್ಮಾರ್ಟ್ ಆಗಿರೋ ಹುಡ್ಗಿ ಬಂದು ನಿನ್ನ ಲವ್ ಮಾಡ್ತೀನಿ ಮದ್ವೆ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ರೆ, ನಿನ್ ಮಗ ಅವ್ರ ತಾತಂಗೆ ಹೇಳ್ತೀನಿ, ಸತ್ತಾಗಿರೋ ನಿಮ್ ಅಪ್ಪಂಗೆ ಹೇಳ್ತೀನಿ, ಬುಟ್ರೆ ಅವ್ರ ಕೊಟ್ಕೆಲ್ ಕಟ್ಟಕ್ಕವರಲ್ಲ ಕೋಣ ಅದಕ್ಕೋಗಿ ಹೇಳ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಪ್ರಾಣಿಗೂ ಮನುಷ್ಯನ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ. ಈ ಪ್ರೀತಿ ಪ್ರೇಮದ ಬಗ್ಗೆ ಇನ್ನೇನ್ ಗೊತ್ತಾಯ್ತದೆ? ಇದೊಂದ್ ಗಂಚು, ಇದಕ್ಕೆ ಮೀಸೆ ಬೇರೆ, ಕೇಡು ಸಾಲ್ದು ಅಂತ ಕುಡ್ಚಿಲ್ ಗಡ್ಡ ಬೇರೆ. ಲೇ ಬ್ಲ್ಯಾಕಿ, ಸ್ಕಿನ್ ರಫ್ ಆಗ್ಬಿಡ್ತದೆ ಅಂತ ನಾನೇ ಶೇವ್ ಮಾಡಿಸಿಲ್ಲ. ಸರ್ಸು, ಒಂದೆರಡು ಒಳ್ಳೆ ಮಾತಾಡಿ, ನನ್ ಮಗನ್ ಒಳ್ಳೆ ದಾರಿಗೆ ತರ್ತೀಯ ಅಂದ್ರೆ ನೀನು ಏನೇನೋ ಹೇಳಿ ಅವ್ನ ತಲೆ ಕೆಡ್ಸಿ ಕೆಟ್ಟದಾರಿಗೆ ತಳ್ತಾ ಇದೆಯಲ್ಲ. ಅಯ್ಯೋ, ನಾನ್ ಎಲ್ಲಿ ಕೆಟ್ಟದಾರಿ ತಳ್ತಾ ಇವ್ನಿ? ಒಳ್ಳೆ ದಾರಿನೇ ತೋರಿಸ್ತಾ ಇವ್ನಿ, ಇಲ್ದೇ ಇದ್ರೆ ನನ್ನಂತವಳನ್ನ ಕಟ್ಕೊಂಡು ಹೇಗ್ ಬೇಕಾಯ್ತದೆ? ಸೀರೆ ಇದ್ರೆ ಬ್ಲೌಸ್ ಇರಕ್ಕಿಲ್ಲ, ಬ್ಲೌಸ್ ಇದ್ರೆ ಲಂಗ ಇರಕ್ಕಿಲ್ಲ, ಲಂಗ. ಏ ಗೂಬೆ, ಯಾವ್ದಕ್ಕೂ ಚೆನ್ನಾಗಿ ಯೋಚನೆ ಮಾಡು, ಒಂದೊಂದು ಕಾಯ್ತಾ ಐತೆ. ಇನ್ ಮಿಕ್ಕಿದ್ದು ನೀನ್ ಅಣೆ ಬರ. ಮದುವೆನ ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ವಲ್ಲ? ಮಗ ಮಗ, ಯಾಕೆ ಹಿಂಗ್ ಬಂದೆ ಮಗ? ಏನಾಯ್ತು? ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಮಗ? ಏನಾಯ್ತು ಮಗ? ಯಾಕೆ ಇಷ್ಟು ನಡಕ್ತಾ ಇದೀಯ ಮಗ? ಮಾತಾಡು, ಆ ಹುಡುಗಿ ಏನಾರು ಅಂತ. ಏನಾಯ್ತು? ಪುಸ್ತಕ ಯಾಕೆ ಇಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ಯಾ? ಕೊಡು, ಕೊಡಿಲಿ, ಕೊಡು. ಯಾಕೆ ಹಿಂಗೆ ಮಾಡಿಯ? ತೆಗಿ ಪುಸ್ತಕನ. ಅಯ್ಯೋ ರಕ್ತ, ಏನೋ ಇದು ರಕ್ತ. ಅಯ್ಯೋ ಮಗ, ರಕ್ತ. ಅಯ್ಯೋ ಅವ್ವ, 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 ಅವ್ವ. ಯಾರು ಮಣ್ಣವ್ವ?
ನಿಂಗೆಲ್ಲ ಗೊತ್ತದೆ ಕಣು. ಇದೆಪ್ಪೋ ನೆಪ್ಪೋ ನನಗೆ ಗೊತ್ತಿಲ್ಲ ಕಣು. ಅವ್ವ ನನ್ನ ಮಗನ ಕಾಪಾಡ್ಬೇಕು ಕಣು. ನನ್ನ ಮಗನ ಬಿಟ್ಟು ನನ್ನ ಬದುಕಕ್ಕಾಗಿಲ್ಲ ಕಣವ್ವ. ಆ ಹುಡುಗಿ ನನ್ನ ಮಗನಿಂದ ದೂರ ಆಗುತ್ತೆ ಅನ್ನೋದಾದ್ರೆ ಪಲ್ಗಡೆಯಿಂದ ಹೂವ ಕೊಡವ್ವ. ನೀನು ಹೂವ ಕೊಡಗಂಟ ನಾನು ಇಲ್ಲೇ ಕುಂತಿರ್ತೀನಿ ಕಣವ್ವ. ಕೇಳವ ನೀನ್ ಬಾಯ್ ಬಿಟ್ಟು ಕೇಳು. ಮೂಗಿ ತರ ಕೂತಿದೆಯಲ್ಲ ಅವಳು ಕೇಳ್ಸದ್ ಬೇಡವ ಮಣ್ಣ ಮುಂಗೆ. ನೀ ಸುಮ್ಮ ಕೂಕೊಂಡ ಅವಳು ಹೂವ ಕೊಡ್ತಾಳ. ದೊಡ್ಡ ಹೆಣ್ ಮೊಂಬಗಳು ನನ್ನ ಮಗನ ಪಿರುತಿ ಮಾಡ್ತಾಳೆ ಅಂತ ಎಲ್ರ ಮುಂದೆ ಬಾಯಿ ಬಿಟ್ಟು ಹೆಂಗ್ ಹೇಳವ. ಏನವ್ವ ಯಾವತ್ತು ಹಿಂಗ್ ಮಾಡಿರ್ಲಿಲ್ಲ, ಎಲ್ಲ ಬೀಳ್ಸ್ಬಿಟ್ಟಲ್ಲವ. ಅಯ್ಯೋ ಯಾಕವ್ವ ಹಿಂಗ್ ಮಾಡ್ದೆ? ಇದೇನು ಒಳ್ಳೇದಕ್ಕೋ ಕೆಟ್ಟದಕ್ಕೋ ಏನ್ ತಿಳ್ಕೊಳ್ಳವ. ಅಯ್ಯೋ ಅಯ್ಯೋ ಅವ್ವ ಏನ್ ತಪ್ಪಾಯ್ತವ? ಅವ್ವ ಮಣ್ಣವ್ವ ನಮ್ಮಿಂದ ಏನ್ ತಪ್ಪಾಯ್ತು? ಊರಿಗ ಬಂದು ಬಿದ್ದೆ ನಮಾಯದ ಬಲಿಯೊಳಗ. ನಾ ಬರಬಾರದಿತ್ತು ಈ ಊರಿಗ, ನಾ ಬರಬಾರದಿತ್ತು ಈ ಊರಿಗ. ಬಂದು ಬಿದ್ದೇನ ಮಾಯದ ಬಲಿಯೊಳಗ, ಬಂದು ಬಿದ್ದೇನ ಮಾಯದ ಬಲಿಯೊಳಗ. ಹೆಸಕಿ ಮಲಮೂತ್ರದೊಳಗ ನಾ ಬರಬಾರದಿತ್ತು ಈ ಊರಿಗ. ಬಂದು ಬಿದ್ದೇನ ಮಾಯದ ಬಲಿಯೊಳಗ, ಹೆಸಕಿ ಮಲಮೂತ್ರದೊಳಗ, ಹೆಸಕಿ ಮಲಮೂತ್ರದೊಳಗ. ಮಲ್ಲಿಗೆ, ನರಸಿಂಹನ ಅಮ್ಮ ಬಂದಿದ್ದಾರೆ. ನರಸಿಂಹ ಅವ್ರ ಅಮ್ಮನ? ಹೌದು. ಯಾಕೆ? ಏನೋ ನನ್ ಗೊತ್ತಿಲ್ಲ, ನಿನ್ನ ಹತ್ರ ಏನೋ ಮಾತಾಡ್ಬೇಕಂತೆ. ಎಲ್ಲಿದ್ದಾರೆ? ನಮಸ್ಕಾರ ಕಣವ್ವ. ಈ ವಿಸಿದಾಗಿ ನನ್ನ ಮಗಿನ ತೆಪ್ಪ ಹೋಯ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ನಂಗೆ ತಿಳಿದಿರೋ ಮಟ್ಟಿಗೆ ನನ್ನ ಮಗ ತಪ್ಪು ಮಾಡೋಕ್ಕಿಲ್ಲ. ಯಾಕೆಂದರೆ ಅವನಿಗೆ ತಪ್ಪೇ ಗೊತ್ತಿಲ್ಲ ಕಣವ್ವ. ನಾನು ನನ್ನ ಮಗಿನ ಹಂಗೆ ಸಾಕಿವ್ನಿ. ಯವ್ವ ಯವ್ವ ಯವ್ವ, ಊರಿನ ಜನಕ್ಕೆ ವಿಷಯ ಗೊತ್ತಾದರೆ ನಮ್ಮನ್ನು ಬದುಕಕ್ಕೆ ಬಿಡ್ತಾರೇನವ್ವ? ಅವ್ರಿಗೆ ಈ ಬಿರುತಿ ಗಿರುತಿ ಎಲ್ಲ ಅರ್ಥ ಆಗೋಕ್ಕಿಲ್ಲ ಕಣವ್ವ. ಜಾತಿನೇ ಮುಖ್ಯ. ನೀವು ತುಂಬ ದೊಡ್ಡ ಜನ, ನಮಗೂ ನಿಮಗೂ ಸರಿ ಬರೋಕ್ಕಿಲ್ಲ ಕಣವ್ವ. ಯವ್ವ ನಿನ್ನ ಕೈ ಮುಗಿದ್ ಕೇಳ್ಕೊತೀನಿ, ನನ್ನ ಮಗಿನ ಬಿಟ್ಬಿಡವ್ವ. ನಾನು ಕೂಲಿ ನಾಲಿ ಮಾಡಿ ನನ್ನ ಮಗಿನ ಸಾಕ್ತೀವ್ನಿ. ನನ್ನ ಮಗ ಓದಿ ದೊಡ್ಡ ಮನ್ಸ ಆಗಬೇಕು ಅಂತ ನಾನು ಬಹು ಕನ್ಸು ಕಟ್ಕೊಂಡಿದ್ದೀನಿ ಕಣವ್ವ. ನನ್ನ ಕನ್ಸಿಗೆ ಕಲ್ಲಾಕ್ಬೇಡ ಕಣವ್ವ. ಯವ್ವ ನನ್ನ ಮಗಿನ ಬಿಟ್ಬಿಡವ್ವ. ಯವ್ವ ಬಿಟ್ಬಿಡವ್ವ. ಮಾತಾಡವ್ವ, ಯಾಕೆ ಸುಮ್ಮನೆ ನಿಂತ್ಕೊಂಡಿದೀಯ? ಮಾತಾಡವ್ವ. ಇಲ್ಲ, ನಾನು ಅವನ್ನ ಬಿಡಲ್ಲ. ನಾನು ಅವನ್ನ ಪ್ರೀತಿ ಮಾಡ್ತಿದ್ದೀನಿ. ತಪ್ಪು ನಂದು ಅವನದು ನನಗೆ ಗೊತ್ತಿಲ್ಲ. ತಮಾಷೆಗೆಲ್ಲ ಪ್ರೀತಿ ಮಾಡ್ತಿಲ್ಲ. ನನ್ನ ಪ್ರಾಣ ಹೋದ್ರು ನಾನು ಕೇರ್ ಮಾಡಲ್ಲ. ಈ ಜಾತಿ ಗೀತಿಗೆಲ್ಲ ನಾನು ಬೆಲೆನೇ ಕೊಡಲ್ಲ. ನೀವು ಹಿಂಗೆ ಬೇಡ್ಕೊಳ್ಳೋದು ನನಗಿಷ್ಟ ಆಗಲ್ಲ, ಯಾಕೆಂದರೆ ನೀವು ನನ್ನ ಅತ್ತೆ ಆಗೋರು. ನಾನು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ. ನನ್ನ ಆಸೆನ ಈಡೇರಿಸಿ ಪ್ಲೀಸ್. ವಾ ಬ್ಯಾಡ ಕಣವ್ವ, ನಿಂಗೆಲ್ಲ ಮಾತಾಡಬೇಡ ಕಣವ್ವ. ನಿಂಗಿದೆಲ್ಲ ತಿಳಿಯೋಕ್ಕಿಲ್ಲ. ಯವ್ವ ಯವ್ವ ನಾನಿನ್ ಕೈ ಮುಗಿದ್ ಕೇಳ್ಕೊತೀನಿ ಕಣವ್ವ. ಬಿಟ್ಬಿಡವ್ವ, ಬಿಟ್ಬಿಡವ್ವ ನನ್ನ ಮಗಿನ. ಯವ್ವ ಯವ್ವ
ನಾನು ನಿನ್ ಕಾಲಕ್ಕೆ ಬಿದ್ದು ಬೇಡ್ಕೋತೀನಿ ಕಣವ್ವ. ಅವ್ವ ಮಗ, ನೀನ್ ಯಾಕ ಅವಳ ಕಾಲಕ್ಕೆ ಬೀಳ್ತೀಯ? ಅವಳೇನ್ ದೇವ್ರ? ನೀನವ ನನ್ ದೇವ್ರು, ನೀನವ ನನ್ ದೇವತೆ. ಅವಳಿಗೇನವ ಅರ್ಥ ಆಗತ್ತೆ? ಶ್ರೀಮಂತರು ಮಗಳು ಅನ್ನೋ ಮಧ್ಯದಲ್ಲಿ ಮಣ್ಣು ತಂದಿನ ಮೆರಿತಾವಳೆ. ಏಯ್, ನಿನ್ಗೇನ್ ಅರ್ಥ ಆಗ್ತಾ ಇಲ್ವಾ? ನಮ್ಮನ್ ಯಾಕೆ ಈ ತರ ಗೋಳಿಕೊಂತ ಇದೀಯ? ನನ್ ತಾಯಿ ಬಿಸಿಲಲ್ಲಿ ಬೆಂದು ಮಳೆಯಲ್ಲಿ ನೆಂದು ಏನ ಚಳಿಲಿ ನಡುಕೊಂಡು ನನ್ನ ಓದಿಸ್ತಾವಳೆ. ನಾನು ಓದ್ತಾ ಇರೋದು ಈ ತಾಯಿ ಸೇವೆ ಮಾಡೋದಿಕ್ಕೆ, ನಿನ್ನ ಪ್ರೀತಿ ಮಾಡಕ್ಕಲ್ಲ. ಪ್ರೀತಿ ಅಂತೆ ಪ್ರೀತಿ. ಈ ದೇಶದಲ್ಲಿ ಚಿಕ್ಕ ಜಾತಿಯವ್ರ ದೊಡ್ಡ ಜಾತಿಯವ್ರ ಜೊತೆ ಮಾತಾಡೋದೇ ಕಷ್ಟ ಆಗೋಗೈತೆ, ಅಂತದ್ರಲ್ಲಿ ಪ್ರೀತಿ ಅಂತೆ ಪ್ರೀತಿ. ಬೆಂಕಿ ಹತ್ಕೊಂಡ್ಬಿಡ್ತದೆ, ಬೆಂಕಿ ಬೆಂಕಿ. ಹುಷಾರು, ನಾವು ಮಾಡೋ ತಪ್ಪಿಗೆ ಊರಿನ ಜನರೆಲ್ಲ ಯಾಕೆ ಬಲಿ ಕೊಡ್ಬೇಕು? ಇವತ್ ಹೇಳ್ತಾ ಇದೀನಿ ಕೇಳು, ಚೆನ್ನಾಗಿ ಓದಿ IAS IPS ಮಾಡು, ಇಲ್ಲ ಅಂದ್ರೆ ನಿಮ್ ತಾತ ತೋರ್ಸಿದ ಗಂಡನ್ ಕಟ್ಕೊಂಡ್ ಸಂಸಾರ ಮಾಡು. ನಮ್ಮಂತವ್ರ ಜೀವನ ಯಾಕೆ ಹಾಳು ಮಾಡ್ತೀಯ? ಜಾತಿಗೋಸ್ಕರ ಜನಕ್ಕೋಸ್ಕರ ಹೆದರ್ಕೋತಿದ್ಯನೋ? ಒಂದ್ ಸುಂದರವಾದ ಹುಡುಗಿ ಬಂದು ನಿನ್ನ ಪ್ರೀತಿಸ್ತಿದ್ದೀನಿ. ನನ್ನ ಜಾತಿ ಗೀತಿ ಮುಖ್ಯ ಅಲ್ಲ, ನೀನ್ ಮುಖ್ಯ. ನನ್ನ ಪ್ರೀತಿ ಮಾಡು ಅಂತ ಮೈ ಮೇಲ್ ಬಿದ್ದು ಬೇಡ್ಕೊಂಡ್ರು ಅದಕ್ ಬೆಲೆ ಕೊಡದೆ ಸಬೂಬ್ ಹೇಳಿ ಹೆಂಗಸ್ ತರ ಓಡೋಗ್ತಿದ್ಯಲ್ಲ, ನಿನಗ್ ನಾಚಿಕೆ ಆಗಲ್ವಾ? ಪ್ರೀತಿ ಅನ್ನೋ ಪದದ ಅರ್ಥನೆ ಗೊತ್ತಿಲ್ದೇ ಇರೋ ಗಮಾರ ಕಣೋ ನೀನು, ಕಣೋ ನೀನು. ಒಂದೇ ಜನ್ಮ ಒಂದೇ ಹರೆಯ, ಆ ಸಮಯದಲ್ಲಿ ಪ್ರೀತಿ ಮಾಡ್ದೆ ಇನ್ಯಾವಾಗ ಮಾಡ್ತೀಯೋ? ಮುದ್ಕಾಗಿ ಎಲ್ಲ ಮುದುಡ್ಕೊಂಡ್ಮೇಲೆ ಪ್ರೀತಿ ಮಾಡ್ತೀಯಾ? ಕೊನೆದಾಗ ಹೇಳ್ತಾ ಇದೀನ್ ಕೇಳಿಸ್ಕೋ ಮಗ್ನೆ, ನನ್ನಿಂದ ನೀನ್ ತಪ್ಪಿಸ್ಕೊಳಕ್ ಆಗಲ್ಲ. ನಾನ್ ಏನ್ ಹೇಳ್ತೀನೋ ಅದೇ ಫೈನಲ್. ನಾನ್ ನಿನ್ನೇ ಇಷ್ಟ ಪಡೋದು, ನಾನ್ ನಿನ್ನೇ ಮದ್ವೆ ಆಗೋದು, ಸಾಯೋದಾದ್ರೆ ನಿನ್ ಹೆಂಡತಿ ಆಗೆ ಸಾಯೋದು. ಹೋಗ್ಬೇಕು ಮಗ, ಈ ಹುಡ್ಕಿ ನಮ್ಮನ್ ಬಿಡಂಗ್ ಕಾಣಕ್ಕಿಲ್ಲ. ನಾವ್ ಆ ಊರ್ಗೆ ಹೋದ್ರ ತಾನೇಯ ಈ ರಾಮಣ್ಯ ಬ್ಯಾಡ, ನಾವೆಲ್ಲಾರು ದೂರ ಹೊಂಟಗವ. ಅವ ನಾವ್ ಯಾಕವ ಆ ಹುಡುಗಿಗೆ ಎದುರ್ಕೊಂಡು ಊರ್ ಬಿಟ್ಟು ಹೋಗ್ಬೇಕು? ಎದುರ್ಕೊಳ್ಳೇಬೇಕು ಮಗ, ಅದ್ ಬಿಟ್ ನಾವಿನ್ ಏನ್ ಮಾಡಕ್ಕಾಯ್ತದೆ? ಸುಮ್ನೆ ಕುತ್ಕೊಂಡ್ವಿ ಕಣ್ಣ. ಬಾರವ ಹೋಗಣ. ಅವ ಬಾವ ಹೋಗಣ.
ನಾನು ಏನ್ ಕಂಡ್ ಪ್ರೀತಿಸ್ತಿದೀನೋ ನನಗ್ ಗೊತ್ತಿಲ್ಲ. ನೀನೇ ಬೇಕು ಅಂತ ನನ್ ಮನ್ಸು ಹಠ ಹಿಡ್ದಿದೆ. ದಯವಿಟ್ಟು ನಿನ್ ಪ್ರೀತಿನ ನನಗ್ ಕೊಡು ನರಸಿಂಹ. ಐ ನೀಡ್ ಯುವರ್ ಲವ್. ಐ ಲವ್ ಯು ನರಸಿಂಹ. ಐ ಲವ್ ಯು. ಅವಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬಿಟ್ಟಾಕೋದು ಒಳ್ಳೇದು. ನಾನೇನು ಅವಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನಾನು ಅವನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ನನ್ನ ಅವನಿಗೆ ಏನೂ ಆಗಬಾರ್ದು. ಅಲ್ಲ, ಅಂಥದ್ದು ಏನಾಗೈತೀಗ, ಸ್ವಲ್ಪ ಮೈಗೆ ಬೆಚ್ಚಗೈತೆ ಅಷ್ಟೇ, ಎಲ್ಲ ಸರಿ ಹೋಯ್ತದೆ. ನೀನೇನು ತಲೆ ಕೆಡ್ಸ್ಕೋಬೇಡ. ಅಲ್ಲ, ಅವಳಿಗೆ ನುಚ್ಚಿಗೆ ಚಿಡ್ದೈತಾ, ಯಾಕೆ ಹಿಂಗೆ ಅಟ್ಟ ಇಟ್ಕೊಂಡು ಕೂತ್ಕೊಂಡವಳೆ? ಅದು ಹಠ ಅಲ್ಲ ಕಣು, ಪ್ರೀತಿ. ಏಯ್ ಥೂ, ಇದನ್ನ ಪ್ರೀತಿ ಅಂತಾರ ಬೇರೆಯವ್ರ ಜೀವನದಲ್ಲಿ ಆಟ ಆಡೋದು? ಈ ಪ್ರೀತಿ ಒಂಥರ ವಿಚಿತ್ರ ಕಣೋ, ಇದು ನಿನ್ಗೆ ಅರ್ಥ ಆಗೋದಿಲ್ಲ. ನನ್ನ ಪ್ರಕಾರ ಅವಳು ತುಂಬ ದೂರ ದೂರ ಹೊರಟೋಗಿದ್ದಾಳೆ. ಅವಳು ಹೊರಟೋಗ್ಬಿಟ್ರೆ ನಾನು ಹೊರಟೋಗ್ಬಿಡ್ಬೇಕಾ? ನಾನು ನಮ್ಮ ಅವನ್ ಬಿಟ್ಟು ಯಾವಳ ಜೊತೆನೂ ಹೋಗಕ್ಕಿಲ್ಲ. ಇಲ್ಲ, ನನ್ನ ನಿಜ ಹೇಳಲೇಬೇಕು. ನಾನು ಹೇಳಲಿಲ್ಲ ಅಂದರೆ ನಾನು ತಿನ್ನೋ ಅನ್ನಕ್ಕೆ ದ್ರೋಹ ಮಾಡ್ದಂಗಾಯ್ತದೆ. ಏ, ಯಾಕೆ ಹಂಗ್ ನೋಡ್ತಾ ಇದೀಯ? ಏನಂತ ಹೇಳೆ? ಅದನ್ನ ಹೇಳಿದ್ರೆ ಊರವ್ರಿಗೆ ಬೆಂಕಿ ಹಚ್ಚಿದಂಗ ಆಗುತ್ತೆ, ಅದನ್ನ ಹೇಳಿಲ್ಲ ಅಂದ್ರೆ ನನಗ್ ನಾನೇ ಬೆಂಕಿ ಹಚ್ಕೊಂಡಂಗ ಆಗತ್ರವ್ವ. ಕೆಂಚಿ ಮೇಲೆ ಅವರು ಮಲ್ಲಿಗೆ ಅಕ್ಕವರು ನಮ್ಮವ್ರ ಹುಡುಗನ ನಮ್ಮವ್ರ ಹುಡುಗನ ಲವ್ ಮಾಡ್ತಾರೆ. ಡಾಕ್ಟರ್ ಕಾಂತರಾಜ್ ಮಾತಾಡ್ತಾ ಇರೋದು, ಅರ್ಜೆಂಟಾಗಿ ಕಳಿಸಿ. ಹೌದು ಹೌದು, ಆಂಬ್ಯುಲೆನ್ಸು ದೊಡ್ಡಯ್ಯನವ್ರ ಮನೆಗೆ. ಅವ್ರ ಮನೆಯವ್ರಿಗೆ ವಿಚಾರ ಗೊತ್ತಾಗೈತಂತೆ. ಅಯ್ಯೋ, ದೊಡ್ಡಯ್ಯ ಅವ್ರಿಗೆ ಗೊತ್ತಾದ್ರೆ ಇನ್ನೇನೇನಾಯ್ತದೋ. ನನ್ನ ಮಗಿನ ಉಳಿಸ್ಕೊಡವ, ಮೂರು ಜನಕ್ಕೆ ಗೊತ್ತಾದ್ರೆ ನನ್ನ ಮಗಿನ ಕೊಂದಾಕ್ಬಿಡ್ತಾರೆ ಕಣವ. ಸರ್ಸು ಉಳಿಸ್ಕೊಡು, ಸರ್ಸು ಉಳಿಸ್ಕೊಡು. ಅವ್ವ, ನಿನ್ ಕಣ್ಣಲ್ಲಿ ನೀರ್ ಹಾಕ್ಬೇಡವ, ನನ್ ಕೈಯಲ್ಲಿ ನೋಡಕ್ ಆಗಲ್ಲವ್ವ, ಬೇಡವ. ಅದೇನಾಯ್ತದೋ ಆಗ್ಲಿ, ನೋಡವ, ಅಳ್ಬೇಡವ. ಮಗ, ನೀನ್ ಬಿಟ್ಟಿರಕ್ ಆಗಕ್ಕಿಲ್ಲ ಮಗ. ಮಗ, ನಾವೆಲ್ಲರೂ ದೂರ ಹೊಟ್ಟಕವ. ನೋಡ್ ನಂಜವ್ವ, ನೀನ್ ತಪ್ಪು ಮಾಡಿಲ್ಲ ಅಂದ್ಮ್ಯಾಕೆ ನೀನ್ ಯಾಕ ಊರ್ ಬಿಟ್ಟು ಹೋಗ್ಬೇಕು ಅಂತ? ನಿನ್ ಕಾಪಾಡಕ್ಕೆ ಆ ತಾಯಿ ಮಣ್ಣಮ್ಮ ಅವಳೆ, ನಾವೆಲ್ಲ ಇದ್ದೀವಿ ಕಣವ. ನೀನ್ ಊರ್ ಬಿಟ್ಟು ಹೋಗೋ ಯೋಚನೆ ಮಾಡಬೇಡ. ಏನಂತೀರ? ಬಂದಾರೆ.
ನನ್ನ ಕಾಲೇಜಿಗೆ ಕಳಿಸ್ತೀಯಾ? ಆಗೋದಿಲ್ಲ. ಪ್ಲೀಸ್ ಅಮ್ಮ. ಆಗೋದಿಲ್ಲ ಅಂತ ಹೇಳಿದ್ದೀನಿ ತಾನೆ, ತಗೊಂತಿನ್ನೆ. ದೂರ ಕರೋ ಬಂತೇನೆ ನಿನಗೆ? ಸಾಯಿಸ ಸಾಕಾಗಿ, ಇನ್ನು ಯಾರು ಸಾಯಿಸ್ಬೇಕು ಅಂದ್ಕೊಂಡಿದ್ಯಾನೆ ನೀನು? ಯಾಕವ ಹಂಗ್ ನೋಡ್ತಾ ಇದ್ಯಾ? ಯಾಕಾದ್ರೂ ನನ್ನ ಹೊಟ್ಟೆಲ್ ಬಿಟ್ಟಿದ್ಯೋ? ಕಣವ, ಇದೆಲ್ಲ ನೋಡ್ಕೊಂಡು ನಂಗೆ ಸುಮ್ಕಿರಕ್ಕಾಗಕ್ಕಿಲ್ಲ. ನಾನು ಎದೆ ನಡ್ಗೋಗ್ತಾ ಇದೆ. ನಂಗೆ ಇಷ್ಟೆಲ್ಲ ಶಕ್ತಿ ಇಲ್ಲ ಕಣವ್, ನಂಗೆ ಶಕ್ತಿ ಇಲ್ಲ. ನನ್ನ ಹೆತ್ತಿ ತಪ್ಪಿಗೆ ಎಂಥ ಶಿಕ್ಷೆ ಅನುಭವಿಸ್ತಾ ಇದೆಯವ ನೀನು?
ಯಾಕೆ ಏನಾಯ್ತು? ಮಲ್ಲಿ ಮಾವ ಮಲ್ಲಿಗೆ ಎಲ್ಲೂ ಕಾಣಿಸ್ತಾ ಇಲ್ಲ ಮಾವ. ಮನೇಲೇ ಎಲ್ಲೋ ಇರ್ಬೇಕು, ಹುಡುಕು. ನಾನೆಲ್ಲ ಕಡೆ ಹುಡುಕ್ತೆ ಮಾವ, ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಮಾವ. ಅವಳು ಯಾಕೆ ಅಲ್ಲಿದ್ಲು? ನಾನೇ ಕೂಡಾಕಿದ್ದೆ ಮಾವ. ಕೂಡಾಕಿದ್ಯಾ? ಯಾಕೆ? ಕಾಲೇಜ್ಗೆ ಹೋಗೋದ್ ಬೇಡ ಅಂತ ನಾನೇ ಅಟ್ಟದ ಮೇಲೆ ಕೂಡಾಕಿದ್ದೆ. ಯಾಕೆ ಕಾಲೇಜ್ಗೆ ಹೋಗಬಾರ್ದು? ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ. ಏನು ಮುಚ್ಚಿಟ್ಟಲ್ಲ ಮಾವ. ಸುಳ್ಳು ಹೇಳ್ಬೇಡ, ನನ್ನಿಂದ ನೀನೇನೋ ಮುಚ್ಚಿಡ್ತಿದ್ಯ. ತಂಬಯ್ಯ, ನಮ್ಮ ಯಜಮಾನ್ರು ಮೊಮ್ಮಗಳು ನೋಡ್ದ. ಮಾವಯ್ಯ, ಅವಳು ಅಲ್ಲಿಗೆ ಹೋಗಿರೋದು. ಏನ? ಆ ಊರ್ ಹುಡುಗನ್ನ ಮಲ್ಲಿಗೆ. ಪೀಡೆ, ಯಾಕೆ ಇಲ್ಲಿ ಬಂದ್ ನಮ್ ಪ್ರಾಣ ಎಣ್ತಾ ಇದೀಯ? ಮೊದ್ಲು ತೊಲಗಿ ಇಲ್ಲಿಂದ. ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ಹೋಗಿಲಿಂದ ಮೊದ್ಲು. ಏ ಕಿರ್ಚ್ಬೇಡ, ನಾನು ಇಲ್ಲಿ ಬಂದಿರೋದು ನಿನ್ ಮದ್ವೆ ಆಗಕ್ಕೆ. ನೀನ್ ತಾಳಿ ಕಟ್ತೀಯೋ ಬಿಡ್ತೀಯೋ ಅದ್ ನನಗ್ ಗೊತ್ತಿಲ್ಲ. ನೀನೇ ನನ್ ಗಂಡ, ನಿಮ್ ಅಮ್ಮನೆ ನನ್ನ ಅತ್ತೆ, ಇದೇ ನನ್ ಮನೆ. ಯವ್ವಾ ಯವ್ವಾ, ನಾನು ನಿನ್ ಕೈ ಮುಗಿತೀನಿ ಕಣವ್ವ, ಇಲ್ಲಿಂದ ಒಂಟಕವ. ಯವ್ವ ನೀನ್ ಇಲ್ಲೇ ಇದ್ರೆ ನನ್ ಮಗಿನ ಪ್ರಾಣ ತೆಗಿತಾರೆ ಕಣವ್ವ. ಒಂಟಕವ ಯವ್ವ, ಹೋಗವ್ವ. ಯವ್ವ ನನ್ ಮಗಿನ ಉಳಿಸ್ಕೊಡವ. ಯವ್ವ ನೀನ್ ಇಲ್ಲಿಂದ ಹೋಗವ್ವ, ಹೋಗವ್ವ. ಅತ್ತೆ, ಅಯ್ಯೋ ನಾನಿನ್ ಅತ್ತೆ ಅಲ್ಲ ಕಣವ್ವ, ಅಲ್ಲ. ನೀನ್ ನನ್ ಮಗನ್ ಮದ್ವೆನೂ ಆಗಕ್ಕಿಲ್ಲ, ನಾನಿನ್ ಅತ್ತೆನೂ ಅಲ್ಲ. ನೋಡವ್ವ, ನೀವು ಬೇರೆ ಜಾತಿ, ನಾವು ಬೇರೆ ಜಾತಿ, ಇದೆಲ್ಲ ಒಂದು ನಡೆಯಕ್ಕಿಲ್ಲ. ನೀನ್ ಇಲ್ಲಿಂದ ಹೋಗವ್ವ. ನಾನ್ ಹೋಗಲ್ಲ. ಅಯ್ಯೋ ಏನ್ಲ ಮಗ, ಇದೆಲ್ಲ ಏನ್ಲ ಮಗ, ಮಗ. ಯವ್ವ ಯವ್ವ ಹೋಗವ್ವ. ತಡ ಮಾಡಬಾರ್ದು, ತಡ ಮಾಡಿದ್ರೆ ಅನ್ನಹುತಾಗೋಯ್ತದೆ. ಮಣ್ಣವ್ವ ಅವಳೆ ಕೈ ಬಿಡಕ್ಕಿಲ್ಲ. ಯವ್ವ ಯವ್ವ, ನನ್ ಮಕ್ಳು ನಿನ್ ಮಡ್ಲಿಗೆ ಆಗ್ತಾ ಇವ್ನಿ, ನೀನೇ ಕಾಪಾಡ್ಬೇಕಣವ. ಕಾಪಾಡ್ಬೇಕಣವ. ಬಾ ಮಗ, ಬಾ ಬಾ ಮಗ, ಬಾ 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 ಮಗ, ಬಾ ಮಗ, ಕೇಳು ಮಗ. ನೀನೇ ಅಲ್ವಾ ಹೇಳಿದ್ದು, ಪ್ರೀತಿ ಅನ್ನೋದು ರಣಭೂಮಿ, ಅಲ್ಲೋದ್ರೆ ರಕ್ತ ಸಾವು ನೋವು ಅಂತ. ನೀನೇ ಅಲ್ಲಿ ಕಳಿಸ್ತಾ ಇದೆಯಲ್ಲವ್ವ. ಮಗ ಮಗ ಬೇಡವ್ವ, ಕೊಚ್ಚಾಕ್ಬಿಡ್ತಾರ ಕಣ. ಅವ್ರನ್ನ ಕೊಚ್ಚಾಕ್ರು ಪರವಾಗಿಲ್ಲವ, ನಾನಿನ್ ಬಿಟ್ಟು ಹೋಗಲ್ಲವ್ವ, ನಾನಿನ್ ಬಿಟ್ಟು ಹೋಗಲ್ಲ. ಯಾರ ತಪ್ಪು ಅಂತ ಇಲ್ಲಿ ಕೇಳಕ್ಕಿಲ್ಲ ಕಣ್ಣ, ತಪ್ಪೆಲ್ಲ ನಮ್ದೆ, ನಾವು ಬಡವರು ಕಣ್ಣ. ಮಗ ಮಗ ಇಲ್ಲಿಂದ ಹೋಗಪ್ಪ, ಹೋಗ ಮಗ. ಯವ್ವ ಯವ್ವ, ನನ್ ಮಗನ್ ಕರ್ಕೊಂಡು ಹೋಗ, ಹೋಗವ ಇಲ್ಲಿಂದ. ಮಗ ನನ್ ಮಾತ್ ಕೇಳು ಮಗ, ಈ ಹುಡುಗಿ ನೀನ್ ನಂಬ್ಕೊಂಡ್ ಬಂದದೆ, ಕಡೆವರೆಗೂ ಕೈ ಬಿಡ್ಬೇಡ ಮಗ. ಕರ್ಕೊಂಡು ಹೋಗು, ಹೋಗು ಮಗ, ಹೋಗು ಹೋಗು. ನರಸಿಂಹ
ಬಾ ಮಾಡ್ತೇನೆ ನೀನು ನಾಟಕ. ಏಯ್ ಹುಷಾರ್, ಏ ಸಿದ್ಧ, ಅವ್ರನ್ನ ಕಂಬ ಕಟ್ಟಾಕಿದ್ರೆ ಸಾಲದು ಕಣೋ, ಸುಟ್ಟ ಹಾಕ್ಬೇಕು. ಏನ್ರಿ ದೌರ್ಜನ್ಯ, ನಿಲ್ಸ್ರಿ ಸರ್. ರೇ ಸಾಕ್, ನಿಲ್ಲಿಸ್ರಿ. ದೊಡ್ಡಯ್ಯನವರೇ, ನಿಮ್ಮ ಕುಟುಂಬದಲ್ಲಿ ಹೀಗಾಗಬಾರ್ದಾಗಿತ್ತು, ಆಗೋಗಿದೆ. ನೋಡಿ, ನಿಮ್ಮೆಲ್ಲರನ್ನು ಕೈ ಮುಗಿದು ಕೇಳ್ಕೊತೀನಿ, ಯಾರು ಆವೇಶ ಆಕ್ರೋಶಗಳಿಗೆ ಬಲಿಯಾಗಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ದಯವಿಟ್ಟು ಎಲ್ಲರೂ ಸಹಕರಿಸಿದ್ರೆ ಸಮಸ್ಯೆನ ಬಗೆಹರಿಸ್ಬೋದು. ಆ ಕಥೆಯೆಲ್ಲ ನನಗೆ ಬೇಕಾಗಿಲ್ಲ.
ಈಗ ನನ್ನ ಮೊಮ್ಮಗಳು ನನಗ್ ಬೇಕು. ಯಾವಳ ಮಗ ನನ್ನ ಮೊಮ್ಮಗಳನ್ನ ಹೊತ್ತಾಕೊಂಡು ಹೋದ್ನು, ಅವಳು ಅವಳ ಮಗನ್ನ ಇಬ್ಬರನ್ನು ಈ ಕಂಬಕ್ಕೆ ಕಟ್ಟಾಕಿ ಉಸಿರು ನಿಲ್ಲೋವರೆಗೂ ಹೊಡಿಬೇಕು. ಆಗ್ಲಿ, ನನ್ನ ಮನ್ಸಿಗೆ ಸಮಾಧಾನ. ಸರಿಯಾಗಿ ಹೇಳಿದ್ರಿ ಅಣ್ಣ. ದೊಡ್ಡಯ್ಯನವರೇ, ನೀವು ಹಿರಿಯರು, ಹತ್ತಾರು ಹಳ್ಳಿಗಳಿಗೆ ನ್ಯಾಯ ಹೇಳೋರು. ನಿಮ್ಮ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಆದರೆ ಆದ್ರೇನೂ ಇಲ್ಲ, ಗಿದ್ರೇನೂ ಇಲ್ಲ. ಈ ತಕ್ಷಣ ನಮ್ಮ ಮೊಮ್ಮಗಳು ಇಲ್ಲಿಗೆ ಬರಬೇಕು ಅಷ್ಟೇ. ನೋಡಿ, ಈಗಾಗಲೇ ಆ ಹುಡುಗ ಹುಡುಗಿ ನಮ್ಮ ಕಸ್ಟಡಿಯಲ್ಲಿದ್ದಾರೆ. ನಮ್ಮ ಹತ್ರ ರಕ್ಷಣೆ ಕೋರಿ ಬಂದವರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಕರ್ತವ್ಯ, ಕೊಟ್ಟಿದ್ದೀವಿ. ಈಗ ಆ ಹುಡುಗ ಹುಡುಗಿನ ಕರೆಸಿ ಅವರ ಅಭಿಪ್ರಾಯ ಕೇಳಿ ಕಾನೂನು ಪ್ರಕಾರ ಏನು ನಡಿಬೇಕೋ ಅದನ್ನು ನಡೆಸೋದು ಒಳ್ಳೇದು. ಏ ಸ್ವಾಮಿ, ಇಲ್ಲಿ ನಿಮ್ಮ ಕಾನೂನು ಗೀನೂನು ಏನು ನಡೆಯೋದಿಲ್ಲ. ಇಲ್ಲಿ ಏನಿದ್ರು ನಾವು ಹೇಳ್ದಂಗೆ ನಡಿಬೇಕು. ಏ ಅಣ್ಣಯ್ಯ, ಬೇಕಾಬಿಟ್ಟು ಮಾತಾಡಿ ಜನರನ್ನ ರೊಚ್ಚಿ ಕೇಳಿಸ್ಬೇಡಿ. ನಿಮ್ಮ ಕಡೆ ಹೇಗೆ ಜನ ಇದ್ದಾರೋ ಆ ಕಡೆನೂ ಜನ ಇರ್ತಾರೆ ಅನ್ನೋದು ಜ್ಞಾಪಕ ಇರಲಿ. ನಮ್ಮನ್ನೇ ಹೆದರಿಸ್ತಾ ಇದ್ದೀರಾ? ಹೆದರಿಸ್ತಾ ಇಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಸೂಕ್ಷ್ಮವಾದ ವಿಚಾರ. ಇಲ್ಲಿ ಜಾತಿ ಇದೆ, ಹೆಚ್ಚು ಕಡಿಮೆ ಆದರೆ ಬೆಂಕಿ ಬೆಂಕಿ ಹತ್ಕೊಬಿಡುತ್ತೆ. ನೋಡಿ ಸ್ವಾಮಿ, ಕೈ ಮುಗಿದು ಕೇಳ್ಕಂತೀನಿ, ಎಲ್ಲವೂ ನಿಮ್ಮ ಸಮಕ್ಷಮದಲ್ಲೇ ತೀರ್ಮಾನ ಆಗ್ಬೇಕು. ನರಸಿಂಹ ಎಂತೋನು ಅಂತ 33 ಹಳ್ಳಿಗೆ ಗೊತ್ತು. ಅವನು ಒಳ್ಳೆ ಹುಡುಗ, ಅವನ ಬಗ್ಗೆ ಎಲ್ಲರೂ ತಪ್ಪು ತಿಳ್ಕೊಂಡವ್ರೆ. ಅವನದೇನು ತಪ್ಪಿಲ್ಲ, ನಮ್ಮ ಹುಡುಗಿದೇನು ತಪ್ಪಿಲ್ಲ. ಮೊದಲು ಅವನ ಅರೆಸ್ಟ್ ಮಾಡಿ ಹೊಳಿಗಾಗ ಕೇಳಿ. ಏಯ್, ನನಗೆ ಕೆಲಸ ಹೇಳ್ಕೊಡಕ್ ಬರಬೇಡ, ನಿನ್ ಕೆಲಸ ನಿನ್ ನೋಡು. ನೀನ್ ಆ ಹುಡುಗಿಗೆ ಮಾವನ ಚಿಕ್ಕಪ್ಪನ? ಸಾಹೇಬ್ರೆ, ನಾವ ಹುಡುಗಿಗೆ ಮಾವಂದ್ರು ಅಲ್ಲ, ಚಿಕ್ಕಪ್ಪತಿರು ಅಲ್ಲ. ನಮ್ಮೂರ್ ಹುಡುಗಿ ನಮ್ ಜಾತಿ ಹುಡುಗಿ. ಜಾತಿ ಜಾತಿ ಅಂತ ಯಾಕ್ರೆ ಜನರ ಜೀವ ತಿಂತೀರಾ? ಬದುಕೋಕ್ ಬಿಡಿ. ಜಾತಿ ಅಂತೆ ಜಾತಿ. ನಿಮ್ಮ ಹತ್ರ ನೀತಿ ಕೇಳಕ್ ಬಂದಿಲ್ಲ, ಇಲ್ಲಿ ನ್ಯಾಯ ಕೇಳಕ್ ಬಂದಿದ್ದೀವಿ. ನ್ಯಾಯ ಕೇಳೋರು ನ್ಯಾಯ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡು ಪ್ರಶ್ನೆ ಮಾಡಬೇಕು. ಈ ಮಣ್ಣಿನ ಕಾನೂನಿಗೆ ಬೆಲೆ ಕೊಡೋದನ್ನ ಕಲಿಬೇಕು. ಈ ದೇಶದಲ್ಲಿ ಕಾನೂನು ಅಂತ ಇದೆ, ಅದ್ರ ಪ್ರಕಾರನೇ ಮಾಡೋದು. ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಸಹಕಾರ ಕೊಡಿ. ದೊಡ್ಡಯ್ಯನವರೇ, ಹುಡುಗ ಹುಡುಗಿನ ಕರೆಸ್ತೀನಿ, ಸ್ವಲ್ಪ ಸಹಕರಿಸ್ಬೇಕು. ತಾಳ್ಮೆಯಿಂದ ಇರಬೇಕು ಪ್ಲೀಸ್. ಏನಪ್ಪ, ಹುಡುಗಿನ ಬಲ್ವಂತವ ಕರ್ಕೊಂಡು ಹೋದ? ಇಲ್ಲ ಅವಳಾಗೆ ಬಂದ್ಲಾ? ಇಲ್ಲ ಸಾಹೇಬ್ರೆ, ಅವಳಾಗವಳೆ ಬಂದ್ಲು. ನೀನ್ ಅವಳನ್ನ ಇಷ್ಟಪಟ್ಟಿದ್ಯಾ? ಹೌದು ಸಾಹೇಬ್ರೆ. ಏನಮ್ಮ, ನೀನಾಗೆ ಹೋದ ಅಥವಾ ಬಲ್ವಂತವ ಕರ್ಕೊಂಡು ಹೋದ್ನ? ನಾನಾಗೆ ಇಷ್ಟಪಟ್ಟು ಹೋದೆ ಸರ್. ನೀನ್ ಅವನ್ನ ಪ್ರೀತಿ ಮಾಡ್ತಾ ಇದೀಯಾ? ಬಾಯಿ ಬಿಟ್ಟು ಹೇಳ್ಬೇಕು. ಹೌದು ಸರ್, ತುಂಬಾ ಇಷ್ಟಪಡ್ತಾ ಇದ್ದೀನಿ. ಜೋರಾಗಿ ಹೇಳು, ಎಲ್ರೂ ಕೇಳಿಸ್ಕೊಳ್ಳಿ. ಹೌದು ಸರ್, ತುಂಬಾ ಇಷ್ಟಪಡ್ತಾ ಇದ್ದೀನಿ, ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಅವರಿಬ್ಬರನ್ನ ಕರ್ಕೊಂಡು ಹೋಗಿ. ಮಾಡಿದ್ದೀನಿ ಅಂತ ನನಗೆ ಗೊತ್ತು, ಏನಾಗಬಹುದು ಅಂತನೂ ಗೊತ್ತಿತ್ತು. ಆದರೂ ಇದನ್ನೆಲ್ಲ ನನ್ನ ಪ್ರೀತಿಗೋಸ್ಕರ ಮಾಡಿದ್ದೀನಿ. ಇದು ಯಾವುದು ನನಗೆ ತಪ್ಪು ಅಂತ ಅನ್ನಿಸ್ಲಿಲ್ಲ, ನನ್ನ ಹಕ್ಕು ಅಂತ ಅನ್ನಿಸ್ತು. ನೀ ನನ್ನ ಪ್ರೀತಿ ಮಾಡ್ತೀಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ನಿನ್ನ ಪ್ರೀತಿ ಮಾಡ್ತಿದ್ದೀನಿ, ಮಾಡ್ತಾನೇ ಇರ್ತೀನಿ. ನಾನಿಲ್ಲಿ ಯಾವ ಆಟನೂ ಆಡ್ತಿಲ್ಲ, ಇದು ನನ್ನ ನಿಜವಾದ ಪ್ರೀತಿ. ನನ್ನ ಕೊನೆ ಉಸಿರು ಇರೋವರೆಗೂ ನಿನ್ನ ಜೊತೆನೇ ಬಾಳ್ಬೇಕು ಅಂತ ನನ್ನ ಆಸೆ. ಯಾಕೆಂದ್ರೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಸಿಗ್ಬೇಕು ಅಂತ. ನಿನ್ನಿಂದ ನಾನು ಏನೂ ಬಯಸಲ್ಲ, ನಿನ್ನ ಮನೇಲಿ ಏನಿದೆಯೋ ಅದಕ್ಕೆ ನಾನು ಅಡ್ಜಸ್ಟ್ ಆಗ್ತೀನಿ. ಆದರೆ ನನಗೆ ನಿನ್ನ ಪ್ರೀತಿ ಮಾತ್ರ ಬೇಕು. ಯವ್ವಾ, ಮಣ್ಣಮ್ಮನ ಗುಡಿಯಿಂದ ಹೂ ತಂದೀವ್ನಿ, ಮುಡ್ಕೊಳ್ಳವ. ಪಿನ್ನ ತಂದೀವ್ನಿ, ಮುಡ್ಕೊಳ್ಳವ. ಮುಟ್ಬೇಡವಾ, ಮುಡ್ಕೊಳ್ಳವ. ನೀವೇ ಮುಟ್ಸಿ ಅತ್ತೆ. ಬೇಡ ಕಣವ, ಬೇಡ. ಆಶೀರ್ವಾದ ಮಾಡಿ ಅತ್ತೆ. ಚಂದಗಿರವ್ವ, ಚಂದಗಿರು ಮಗ. ಬಾಯ್ಲಿ ಬಾಯ್ಲಿ. ಜೋಡಿ ಚಂದಾಗದೆ ಮಗ, ಚಂದಗಿರಿ. ನೋಡ್ರಪ್ಪ, ಆಗಿದ್ದೆಲ್ಲ ಆಗೋಗ್ಬಿಟೈತೆ, ಇನ್ ಮುಂದೆ ಏನ್ ಮಾಡೋಣ ಅಂತ ಚಿಂತನೆ ಮಾಡುವ. ಹಂಗಂತ ತಕ್ಷಣ ಮದುವೆ ಮಾಡ್ಬಿಡಕ್ಕಾಗ್ತದ? ತಕ್ಷಣ ಮಾಡದೆ ವರ್ಷ ಬಿಟ್ಕೊಂಡು ಮಾಡಕ್ಕಾಯ್ತದ? ಏನ್ ಮಾತಾಡ್ತೀಯೋ? ಸುಮ್ಕಿರ್ಲ, ಅವೆಲ್ಲ ನಿಂಗೆ ಗೊತ್ತಾಗಿಲ್ಲ. ಯಾಕಡೆ ಗೊತ್ತಾಗಿಲ್ಲ? ಇಷ್ಟೆಲ್ಲ ಯುದ್ಧ ಆದ್ರೂ ಸುಮ್ನೆ ಕುತ್ಕೋಂತ ಅಂತೀಯ? ಈಗ ಸೀನಪ್ಪೇಳದು ಸರಿಯಾಗೈತೆ, ಆದ್ರೆ ಆದ್ರೇನೂ ಇಲ್ಲ, ಗೀದ್ರೇನೂ ಇಲ್ಲ. ಬೇಗ ಮದುವೆ ಮಾಡಿ ಮುಗಿಸೇ ಬಿಡೋಣ. ಮದುವೆನೇನೋ ಮಾಡಿಸ್ಬಿಡ್ತೀವಿ, ಸಂಪ್ರದಾಯ ಮಾಡದಲ್ಲಿ. ಆ ನರಸಿಂಹನ ಮನೆ ಚಿಕ್ಕದಲ್ವೇ ಅಂದ್ರಪ್ಪ? ಅದಕ್ಕೆ ಯೋಚನೆ ಮಾಡ್ತೀಯ? ನಮ್ ತೋಟದಲ್ಲಿ ಮನೆ ಇಲ್ವಾ? ಎಲ್ಲ ಅಲ್ಲೇ ಅರೇಂಜ್ಮೆಂಟ್ ಮಾಡ್ತೀನಿ, ಎಲ್ಲ ಅಲ್ಲೇ ಮಾಡುವ, ಏನಂತೀರಾ? ಹಂಗೆ ಆಗ್ಲಿ, ನಡೆಯೋ ಶುಭಕರೆ ನಡೆದೇ ಹೋಗಲಿ, ಉಳಿದ ವ್ಯವಸ್ಥೆ ನಾನ್ ಮಾಡ್ತೀನಿ.
ಕೇಳ್ರಪ್ಪ ಕೇಳ್ರಿ, ದೊಡ್ಡಯ್ಯನ ಮೊಮ್ಮಗಳಿಗೆ ಮದುವೆ ಆಯ್ತಂತೆ. ಅವ್ವ, ನನಗೆ ಇದೆಲ್ಲ ಇಷ್ಟ ಇಲ್ಲ ಕಣವ್ವ. ಮಗ, ಇದನ್ನೇ ಜೀವನ ಅನ್ನೋದು ಮಗ. ಯಾರ್ಯಾರ ಜೀವನದಲ್ಲಿ ಏನೇನು ನಡಿಬೇಕೋ ಅದೆಲ್ಲ ಮೊದಲೇ ನಿರ್ಧಾರ ಆಗ್ಬಿಟ್ಟಿರ್ತದೆ. ಆ ದೇವ್ರು ನಡೆಸ್ದಂಗೆ ನಾವು ನಡ್ಕೋಬೇಕು. ಆ ದೇವ್ರ ವಿರುದ್ಧ ನಾವು ಹೋಗ್ಬಾರ್ದು ಮಗ. ಇಷ್ಟು ದಿವಸ ನಿನ್ ಜೀವನದಾಗೆ ನಾನೇ ಎಲ್ಲ ಆಗಿದ್ದೆ, ನೀನೇ ನನ್ನ ಸರ್ವಸ್ವ ಆಗಿದ್ದೆ. ಇನ್ಮ್ಯಾಕೆ ನಿನ್ ಜೀವನದಾಗೆ ನನ್ನ ಪಾಲು ಕಮ್ಮಿ ಮಗ. ಅವ್ವ, ನೀನ್ ಕೊಡೋ ಪ್ರೀತಿನ ಅವಳು ಕೇಳ್ಕೊಡಕ್ ಆಗ್ತದೇನವ್ವ? ಬಾ, ಇದೆಲ್ಲ ಮರ್ತು ಆ ಮಗಿನ ನೋಡ್ ನಡಿ. ಏನ್ ಲಾಂಗೂರ ಇಸ್ತೀಯಾ? ನೋಡಿ, ಎಲ್ಲಾರು ದೊಡ್ಡವರು ಇಲ್ಲ ಚಿಕ್ಕವರು ಇಲ್ಲ, ಎಲ್ಲರೂ ಒಂದೇಯ. ನಮ್ಮ ದೇಶದ ಕಾನೂನು ಏನು ಹೇಳ್ತೈತೆ ಅಂತ ಅಂದರೆ, ತಪ್ಪು ಮಾಡಿದ ಮ್ಯಾಕೆ ಮುಖ್ಯಮಂತ್ರಿ ಆದರೂ ಒಂದೇಯ, ಮಣ್ಣಲ್ಲಿ ಕೆಲಸ ಮಾಡೋ ಮನ್ಸು ಆದರೂ ಒಂದೇಯ ಅಂತ ಏನು ಹೇಳ್ತೀರಪ್ಪ? ಹೌದು ಹೌದು, ಏನು ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಕೂತ್ಕೊಳ್ಳಿ. ದೊಡ್ಡವರು ಬರಲಿ, ಇರ್ರಿ. ಈಗ ಅವ್ರು ಹೇಳಿಲ್ವಾ ದೊಡ್ಡವರು ಇಲ್ಲ ಚಿಕ್ಕವರು ಇಲ್ಲ ಅಂತ? ಏನ್ರಪ್ಪ, ಹೌದು ನೀವು ಬನ್ನಿ ಕೂತ್ಕೊಳ್ಳಿ. ಬನ್ನಿ ದೊಡ್ಡವನವ್ರೆ ಬನ್ನಿ. ನಮ್ಮ ದೇಶದಲ್ಲಿ ಬರೀ ಜಾತಿನೇ ಇಟ್ಕೊಂಡು ಮುಂದುವರಿಯಕ್ ಆಗಕ್ಕಿಲ್ಲ, ನೀತಿನೂ ಮುಖ್ಯ. ಬರೀ ಜಾತಿನೇ ಇಟ್ಕೊಂಡು ಮುಂದುವರಿಯಕ್ ಹೋದ್ರೆ ಬಡ ಜನಗಳೆಲ್ಲ ಸುಟ್ಟು ಬೂದಿ ಆಗೋಯ್ತಾರೆ. ನಿಮ್ಮ ಸ್ವಾರ್ಥಕ್ಕೆ ಪಾಪ ಅವರೆಲ್ಲ ಯಾಕೆ ಸಾಯ್ಬೇಕು ಅಂತ ಯಾರಿಗೆಲ್ಲ ಹೇಳ್ತಿದ್ಯಾ ನೀನು? ಇಲ್ಲಿ ಯಾರನ್ನು ಸಾಯ್ಸಕ್ ಹೋಗ್ತಿಲ್ಲ, ಎಲ್ಲ ಚೆನ್ನಾಗಿ ಬದುಕಬೇಕು ಅನ್ನೋದೇ ನಮ್ಮ ಆಸೆ. ನೀನ್ ಯಾರು ಎಂತವನು, ನಿನ್ ಜಾಯಮಾನ ಎಂತದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣಕ್ಕೊನ್ನಿ. ಏನ್ ಬೊಗಳ್ತಾ ಇದ್ಯಾ ನೀನು? ಒಂದ್ ನಿಮಿಷ ಕೂತ್ಕೊಳ್ಳಿ, ಸಮಾಧಾನವಾಗಿ ಮಾತಾಡೋಣ. ಮಾತಾಡಿ ಬಗೆಹರಿಸ್ಕೊಳ್ಳ, ಸುಮ್ಮನೆ ಜಗಳ ಯಾಕೆ ಮಾಡ್ಕೋತೀರಿ? ಎಲ್ಲಿ ಮರ್ಯಾದೆ ಇರಲ್ವೋ ಅಲ್ಲಿ ದೊಡ್ಡಯ್ಯ ಇರಲ್ಲ. ದೊಡ್ಡಯ್ಯಂಗೆ ಮರ್ಯಾದೆ ಮುಖ್ಯ, ಮೊದಲು ಮರ್ಯಾದೆ. ಹೋಗಯ್ಯ, ಬಹಳ ದೊಡ್ಡ ಮರ್ಯಾದೆ ಇರೋ ಮನುಷ್ಯ. ನಿನ್ನ ಮರ್ಯಾದೆ ಏನು ಅಂತ ಇಡೀ 33 ಹಳ್ಳಿಗೂ ಗೊತ್ತಿದೆ. ನೀನ್ ಇನ್ಯಾಕೆ ಬರ್ತೀಯ ಯಜಮಾನ್ರೆ? ಅದು Thank you.
ಸೇವಂತಿಯೇ ಸೇವಂತಿಯೇ ಎಂಟಾಣಿ ಚೆಂಟಾಯ್ಕೊಂಡು ಗಮ್ಮಂತಿಯೇ ಮಲ್ಲಿಗೆಗಿಂತ ಬಲು ಗೊಬ್ಬು ನೀನು ಸಂಪಿಗೆಗಿಂತ ಬಲು ಕೊಳಕು ನೀನು ಬದುಕು ನೋಡ್ಕೊಳ್ಳೇ ನಿಂತಂದ್ರೆ ಬಡವೆ ಮೇಲೆ ನಿಂತ್ಕೊಂಡು ಬಾಯಿಗೆ ಬಂದಾಗ ಬಡ್ಕೋತಿದ್ಯಾ ಮುತ್ತ ಯಜಮಾನ್ರೇ ಏನ ಡಂಗೂರ ಸಾರ್ಕೊಂಬತ್ತಾವನೆ ಕೇಳ್ರಪ್ಪ ಕೇಳ್ರಿ ದೊಡ್ಡ ಇನ್ ಮೊಮ್ಮಗಳು ಮಲ್ಲಿಗೆ ಬಸರಾದ್ಲಂತೆ ಮಲ್ಲಿಗೆಗೆ ಮಗು ಆಗೈತಂತೆ ಜಯವ ಜಯವ ಹೊಸ ನಿಂತ್ಕೋ ಜಯವ ಜಯವಿಲ್ ಬಾಯ್ಲಿ ಬರವಾಯ್ಲಿ ಜಯವ ಜಯವ ನನ್ ಮಲ್ಲಿಗೆಗೆ ಮಗು ಆಗೈತಂತೆ ಕಣವ ಓ ಕಣವ ಊರೆಲ್ಲ ಡಂಗೂರ ಸಾರ್ತಾವ್ರಿ ನನಗೂ ಕೇಳಿ ಸಂತೋಷ ಆಯ್ತು ಕಣವ ಜಯವ ನನ್ ಮೊಮ್ಮಗಿನ ಯಾವಾಗ ನೋಡ್ತೀನೋ ಅನಿಸ್ತದೆ ಕಣ್ಜಯ್ಯವ ನೋಡಿ ಅಂತ ಇರವ ನಮ್ಮ ಅಣ್ಣಮ್ಮ ದೇವಿ ನಿಂಗೆಲ್ಲ ಒಳ್ಳೇದ್ ಮಾಡ್ತಾಳೆ ಕಣವ ಬರ್ತೀನಿ ಕಣವ ಹೀಗ ಮಂಕ ಕೂತ್ಕೊಂಡು ಕಣ್ಣೀರ್ ಸುರಿಸೋದನ್ನ ನನ್ನ ಕಣ್ಣಿಂದ ನೋಡಿ ಸಹಿಸಕ್ಕಾಗಲ್ಲ ಕಣವ್ವ ನಗ್ನಗ್ತ ಸಂಸಾರ ನಡೆಸೋ ಟೈಮ್ಗೆ ಆ ದೇವ್ರು ನಿನ್ ಗಂಡನ್ ಕಿತ್ಕೊಂಡ ಹುಟ್ಟಿದ್ದು ಒಂದೇ ಒಂದು ಕೂಸು ಅದರಲ್ಲಾದರೂ ಕನ್ಸು ಕಾಣೋಣ ಅನ್ಕೊಂಡ್ರೆ ಇನ್ಯಾವುದೋ ರೂಪದಲ್ಲಿ ಅದನ್ನೂ ದೂರ ಮಾಡ್ದ ಈ ತಪ್ಪು ನನ್ನಿಂದಾಗಿದೆಯೋ ಬೇರೆಯವರಿಂದಾಗಿದೆಯೋ ಈಗ ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ ಕಣವ್ವ ಈ ದ್ವೇಷ ಅಸೂಯೆ ಜಾತಿ ಮತ ಭೇದ ಇವೆಲ್ಲ ಸುಡುತ್ತೆ ಕಣವ್ವ ಸುಡುತ್ತೆ
ತಂಪಾಗಿರಿಸುತ್ತೆ ಅಂತ ತಿಳ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ. ಈಗಾಗಲೇ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗಿವೆ. ಇನ್ನಷ್ಟು ಹೋದರೂ ಪರವಾಗಿಲ್ಲ, ನಿನ್ನ ಕಣ್ಣೀರನ್ನು ಒರೆಸ್ಬೇಕು ಅಂತ ನಾನು ಮನ್ಸು ಮಾಡಿದ್ದೀನಿ ಕಣವ್ವ. ನೀನು ಒಪ್ಪಿಗೆ ಕೊಡ್ತು ಅಂತಂದರೆ ಆ ಊರಿಗೆ ಹೋಗಿ ನಿನ್ನ ಮಗಳು ಮೊಮ್ಮಗಳನ್ನ ಕರ್ಕೊಂಬರ್ತೀನಿ ಕಣವ್ವ. ಆಗಲವ ವರ್ಷಗಳಿಂದ ನಾವು ಉಳಿಸ್ಕೊಂಡ್ ಬಂದಿದ್ದ ಮಾನ ಮರ್ಯಾದೆ ಎಲ್ಲ ಇವತ್ತು ನುಚ್ಚು ನೂರಾಗೈತೆ. ಇರೋ ಅಲ್ಪ ಸ್ವಲ್ಪ ಮಾನ ಮರ್ಯಾದೆನು ಕಳೆದು ಕೊಟ್ಟಿದ್ದಾನೆ ಆ ದೊಡ್ಡಯ್ಯ. ಇವಿಷ್ಟು ದಿವಸ ಇವನಿಂದ ಈ ಎರಡು ಹಳ್ಳಿಗಳವರು ನರಕ ಯಾತನೆ ಅನುಭವಿಸಿದ್ದು ಸಾಲ್ದ. ಈಗ ಪುನಃ ಬೆಂಕಿ ಹೆಚ್ಚಕ್ಕೆ ಹೋಯ್ತಾವನೆ. ಅಕಸ್ಮಾತ್ ಅಲ್ಲಿರೋ ಜನ ತಿರುಗಿಬಿದ್ರೆ ಏನು ಕತೆ ಅಂತ. ಇಷ್ಟು ಬೇಗ ನಮ್ಮೂರಿನ ಜನಗಳು ಅವನಿಗೆ ಬ್ಯಾಡವಾದ್ರ ಬಂದಿರೋದೀಗ ನಮ್ಗೆ ಹೇಳ್ಕೊಳಕ್ ಆಗದಷ್ಟು ಸಂತೋಷ ಆಗೈತೆ ಬುದ್ಧಿ. ಈಗ ನಮ್ಮ ಮನ್ಸು ನಿರಾಳವಾಯ್ತು ದೊಡ್ಡಯ್ಯನವ್ರೆ. ನೀವು ತಗೊಂಡಿರೋ ನಿರ್ಧಾರದಿಂದ ನಾವೆಲ್ಲರೂ ತುಂಬಾ ಸಣ್ಣವರಾಗಿದ್ದೀವಿ ದೊಡ್ಡಯ್ಯನವ್ರೆ. ಜೀವನದಲ್ಲಿ ಇನ್ನೇನಿದೆಯಪ್ಪ, ಹೋಗುವಾಗ ಯಾರು ಏನನ್ನೂ ತಗೊಂಡು ಹೋಗಲ್ಲ, ಯಾವುದನ್ನು ಹೊತ್ಕೊಂಡು ಹೋಗಲ್ಲ. ಏನೋ ಇರೋ ಮೂರು ದಿವಸ ನೆಮ್ಮದಿಯಿಂದ ಇರಬೇಕು ಅನ್ನೋದೇ ನನ್ನ ಆಸೆ. ಯಾವುದೋ ಅರ್ಥವಿಲ್ಲದ ವಿಚಾರ, ನಿಮ್ಗಳ ಸ್ನೇಹ ಪ್ರೀತಿ ಸಂಬಂಧ ನೆಮ್ಮದಿ ಎಲ್ಲ ಕಳ್ಕೊಂಡ ಮೇಲೆ ನಾನು ಮಾಡಿದ ತಪ್ಪು ನನಗೆ ಅರಿವಾಗಿದೆ. ದಯವಿಟ್ಟು ನೀವುಗಳೆಲ್ಲ ವಿಶಾಲ ಹೃದಯದಿಂದ ನನ್ನ ಕ್ಷಮಿಸಬೇಕು. ನಿಮ್ಮ ದೊಡ್ಡತನಕ್ಕೆ ನಾವು ಶರಣಾಗಿದ್ದೀವಿ ಸ್ವಾಮಿ. ಈ ಜಾತಿ ಮತ ಧರ್ಮ ಇವೆಲ್ಲವೂ ಇವತ್ತಿನ ದಿವಸ ನನಗೆ ಶೂನ್ಯವಾಗಿ ಕಾಣಿಸ್ತಾ ಇವೆ. ಇರೋಷ್ಟು ದಿವಸ ಎಲ್ಲರ ಜೊತೆನೂ ನಗ್ನಗ್ತಾ ಇರಬೇಕು ಅನ್ನಿಸ್ತಾ ಇದೆ. ಹಿಂದೆ ನಮ್ಮ ಹಿರಿಯರು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ವರ್ಗಗಳನ್ನ ಮಾಡಿದ್ರು, ಅದೇ ಇವತ್ತಿನ ದಿವಸ ಜಾತಿ ರೂಪದಲ್ಲಿ ಭೂತವಾಗಿ ಬಡಜನರನ್ನ ಕಾಡ್ತಾ ಇದೆ. ಇದು ನಿಲ್ಲಬೇಕು, ಇದು ಮೊದಲು ನಿಲ್ಲಬೇಕು, ಎಲ್ಲರೂ ಒಂದೇ ಅನ್ನೋ ಮನೋಭಾವ ನಮ್ಮೆಲ್ಲರಲ್ಲೂ ಬರಬೇಕು. ಅದಕ್ಕೆ ನಾನೇ ನಾಂದಿ ಹಾಡಬೇಕು, ಈ ನಾಡಿಗೆ ನಾನು ಮಾದರಿ ಆಗಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಸ್ವಲ್ಪ ತಾಳಿ ಸೈನಪ್ಪನವ್ರೆ. ಯಜಮಾನ್ರೆ, ನಾನು ನಿಮ್ಗಳೆಲ್ಲರ ಅಪ್ಪಣೆ ಪಡೆದು ನನ್ನ ಮೊಮ್ಮಗಳನ್ನ ನೋಡಬಹುದಾ? ಅದೇನು ದೊಡ್ಡ ವಿಚಾರ ಬುದ್ಧಿ. ಏ ಕರೀರಪ್ಪ ಕರೀರೋ. ಬಾರವ್ವ ಬಾರಮ್ಮ. ಏ ದಾರಿ ಬಿಡ್ರೋ ನಂಜವ್ವ, ಬಾರವ್ವ ಮುಂದಕ್ಕೆ ಬಾ. ಪುಟ್ಟಿ ಚೆನ್ನಾಗಿದ್ದೀಯವ್ವ. ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ತಾತ. ಇದರಲ್ಲಿ ಕ್ಷಮಿಸೋ ವಿಚಾರನೇ ಬರೋದಿಲ್ಲ ಕಣವ್ವ, ಇದರಲ್ಲಿ ಬರೋದು ಪ್ರೀತಿ ವಿಶ್ವಾಸದ ವಿಚಾರ. ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ಇದರಲ್ಲಿ ನಿನ್ ತಪ್ಪೇನೂ ಇಲ್ಲ ಕಣವ್ವ, ನೀನು ಹೋರಾಟ ಮಾಡಿ ನಿನ್ನ ಪ್ರೀತಿ ಪಡೆಯೋದಲ್ಲಿ ಯಶಸ್ವಿಯಾಗಿದ್ದೀಯ. ಮರಿ ಬಾಪ್ಪ ಇಲ್ಲಿ, ಇದರಲ್ಲಿ ನಿಂದು ಏನು ತಪ್ಪಿಲ್ಲ. ಪುಟ್ಟಿ ಏನು ಪಡಿಬೇಕಾಗಿದ್ಲೋ ಅದನ್ನು ಅವಳು ಪಡೆದಿದ್ದಾಳೆ, ಇದರಲ್ಲಿ ಯಾರ್ದು ತಪ್ಪಿಲ್ಲ. ಪಾಪು ಎಲ್ಲಮ್ಮ ಸರ್ಸು.
ತಾತ ಕಣಮ್ಮ. ಏಯ್ ಮರಿ ನೋಡಕ್ ನಿಂತರನೇ ಇದ್ದಾಳಮ್ಮ. ಮಲ್ಲಿಗೆ, ನಿನ್ ತಾಯಿ ಕಣ್ಣೀರಿನ ಕಡಲಲ್ಲಿ ಮುಳುಗೋಗಿದ್ದಾಳಮ್ಮ. ತನ್ನ ಮಲ್ಲಿಗೆಗೋಸ್ಕರ, ಮಲ್ಲಿಗೆ ಮೊಗ್ಗುಗೋಸ್ಕರ ಕಾತರದಿಂದ ಕಾಯ್ತಾ ಇದ್ದಾಳೆ. ನೋಡಿ, ನೀವೆಲ್ಲ ಅನುಮತಿ ಕೊಡ್ತು ಅಂತಂದ್ರೆ ಆ ಸಂಕಟ ಪಡ್ತಿರೋ ತಾಯಿ ಕಣ್ಣೀರು ಒರೆಸೋದಕ್ಕೆ ನನ್ನ ಮೊಮ್ಮಗಳ ಮರಿ ಮಗುನ ಮೂರು ದಿವಸ ಕರ್ಕೊಂಡು ಹೋಗ್ಬೋದಾ? ಬುದ್ಧಿ, ನೀವು ದೊಡ್ಡವರು ಬುದ್ಧಿ, ನೀವು ನಮ್ಮನ್ನು ಕೇಳ್ಕೊಳ್ಳದ? ನಿಮ್ಮನ್ನೇ ಮಗ, ಕರ್ಕೊಂಡೋಗಿ ಬುದ್ಧಿ, ಕರ್ಕೊಂಡೋಗಿ. ಬುದ್ಧಿ, ಮಗಿನ ಕರ್ಕೊಂಡೋಗೋದ್ಕಿಂತ ಮುಂಚೆ ದೊಡ್ಡ ಮನ್ಸು ಮಾಡಿ ನಮ್ಮನೆಗೆ ಊಟ ಮಾಡ್ಕೊಂಡೋಗಿ ಬುದ್ಧಿ. ಇದರಲ್ಲಿ ದೊಡ್ಡ ಮನ್ಸೇನು ಬೆಟ್ಸ ಮಾಡ, ಉಣ್ಣಕ್ಕೆ ಹಸಿವಿರ್ಬೇಕು, ಹಸಿವಿದ್ರೆ ಏನು ಬೇಕಾದರೂ ಉಣ್ಬೋದು. ಈಗ ನನಗೆ ಯಾವ ಬಾತ್ಕನೂ ಇಲ್ಲ, ಯಾರ ಮನೆಗೆ ಬೇಕಾದ್ರೂ ಬರ್ತೀನಿ, ಏನು ಬೇಕಾದ್ರೂ ತಿಂತೀನಿ. ತಾತ, ನನ್ನ ಕೈಯಾರೆ ಬಡಿಸ್ತೀನಿ. ಆಯ್ತು ಪುಟ್ಟಿ. ಸೌಭಾಗ್ಯವತಿಯಾಗಿ ಸುಖದೇ ಬಾಳಮ್ಮ, ಹೋಗಿ ಬಾರಮ್ಮ ಸೊಸೆಯೇ. ಕಣ್ಣೀರೋ ಕರೆಯದಿರೋ ನಮಗಾಗಿ ನೈಯದಿರೋ, ಕಣ್ಣೀರೋ ಕರೆಯದಿರೋ ನಮಗಾಗಿ ನೈಯದಿರೋ. ಅಲ್ಲೇ ನೆಲಸಿರುವೋ ಮನೆಯಮ್ಮ, ಹೋಗಿ ಬಾರಮ್ಮ ಸೊಸೆಯೇ. ಆ ಮನೆಯೋ ಬೆಳಕಾಗಿ, ಈ ಮನೆಯೋ ಸಿರಿಯಾಗಿ, ಆ ಮನೆಯೋ ಬೆಳಕಾಗಿ, ಈ ಮನೆಯೋ ಸಿರಿಯಾಗಿ, ನೀನಲ್ಲೇ ನೆಲಸಿರುವೋದ ಮನೆಯಮ್ಮ, ಹೋಗಿ ಬಾರಮ್ಮ ಸೊಸೆಯೇ. ಕಣ್ಣೀರೋ ಕರೆಯದಿರೋ ನಮಗಾಗಿ ನೈಯದಿರೋ, ಕಣ್ಣೀರೋ ಕರೆಯದಿರೋ ನಮಗಾಗಿ ನೈಯದಿರೋ. ಅಲ್ಲೇ ನೆಲಸಿರುವೋ ಮನೆಯಮ್ಮ, ಹೋಗಿ ಬಾರಮ್ಮ. ಆ
ಮಾವಯ್ಯ ಕಾಫಿ ಕೊಡ್ತೀಯಾ? ಈಗ ತರ್ತೀನಿ ಮಾವಯ್ಯ. ತಾತ ಏ ಮಲ್ಲಿ, ಆಗ್ಲೇ ಎದ್ಬಿಟ್ಟಿದ್ಯಾವ ತಾತ? ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾವ? ಓ, ತೋಟದ ಮನೆ ಫ್ಯಾನ್ ಇಲ್ಲ, ಸೊಳ್ಳೆಗಿಲ್ಲ ಕಡಿತೇನೋ? ಇಲ್ಲ ತಾತ, ನೆಮ್ಮದಿಯಾಗಿ ನಿದ್ದೆ ಮಾಡ್ದೆ. ಸರಿ ಕಣವ, ಮಗ ಇನ್ನು ಮಲಗದ? ಮಾವಯ್ಯ ತಗಳಿ. ತಾತ ಏನ್ ನೋಡ್ತಾ ಇದ್ಯಾ? ಮಳೆಗಾಲ ಬಂದ್ರು ಇನ್ನು ಮೋಡನೇ ಕವ್ಕೊಂಡಿಲ್ಲ, ಏನ್ ಕಾಲ ಬಂತೋ ಏನ. ಏನವ್ವ ಮಾವಯ್ಯ, ನನಗೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಡ್ತೇನೆ? ಬೆಳಗ್ಗೆನೆ ನಾನು ಬಿಸಿನೀರು ಕಾಯಿಸಿಟ್ಟಿದ್ದೀನಿ, ನೀವ್ ಹೋಗಿ ಸ್ನಾನ ಮಾಡಿ, ಬೇಕಾದ್ರೆ ನಾನ್ ಬೆನ್ನು ಉಚ್ಕೊಡ್ತೀನಿ. ಬೇಡ ಕಣವ, ನಾನೇ ಉಚ್ಕೊತೀನಿ ಜಾಣೆ. ಬೆಳಗಾಗೆದ್ದೆಲ್ಲ ನೀನೇ ಮಾಡ್ಬಿಟ್ಟಿದ್ಯಾ? ಏನವ ಮಾವಯ್ಯ, ಮಲ್ಲಿಗೆ ಬಂದಿಯಾಳಲ್ಲ, ವಿಶೇಷವಾಗಿ ತಿನ್ನಕ್ಕೇನಾದ್ರೂ ಮಾಡ್ತೇನು? ಮಾಡ್ತಾ ಇದ್ದೀನಿ ಮಾವಯ್ಯ, ಎಲ್ಲ ತರಕಾರಿಗಳಾಕಿ ಬಾತ್ ಮಾಡ್ಕೊಡೋಂದೊಳೆ ಮಾಡ್ತಾ ಇದ್ದೀನಿ. ಮಲ್ಲಿಗೆ ಇರೋಷ್ಟು ದಿವಸ ಅವಳು ಕೇಳಿದ್ದೆಲ್ಲ ಮಾಡ್ಕೊಡು. ಸರಿ ಮಾವಯ್ಯ. ಯಾವುದು ಇಲ್ಲ ಅನ್ಬೇಡ. ಆಯ್ತು ಮಾವಯ್ಯ, ನಾನು ಸ್ವಲ್ಪ ತೋಟಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅಮ್ಮ, ರಂಗೋಲಿ ನಾನೇ ಬಿಡ್ತೀನಿ, ನೀನು ಹೋಗ್ತೀಯಾ? ತಗೋ, ಮಲ್ಲಿ ಎಲ್ಲ ಕಲ್ತ್ಕೊಂಡ್ಬಿಟ್ಟವಳೆ. ಪುಟ್ಟಿ, ನಿನ್ಗೆ ಆಟ ಆಡಕ್ಕೆ ತಾತ ಎಷ್ಟೊಂದು ಆಟ ಸಾಮಾನು ತಂದಿದ್ದಾರೆ ನೋಡು. ತಿನ್ನೋ ಒಂದ್ಸಲ ತಿನ್ಸವ ಅವಳಿಗೆ. ನಮ್ಮ ತೋಟಕ್ಕೆ ಕಣವ, ಚೆನ್ನಾಗಿರ್ತದೆ, ರುಚಿ ತಿನ್ಕೋ. ಏ ತಿನ್ನೆ, ನುಡಿಲಿ ನುಡಿಲಿ ನಾಯಿ ಮರಿ. ಅಮೃತ ಅಮೃತ, ಚೆನ್ನಾಗಿದ್ಯಾ? ಚೆನ್ನಾಗದೆ ಕಣವ. ಜಾನ ಇಷ್ಟ ದಿವಸ ನೀವು ಮಾಡ್ತಿದ್ರಿ ಕಾಪಿಯ, ಮುಲ್ಗಿಯವ ಮಾಡೈತೆ ನೋಡಿ ಕಾಪಿಯ ಹೆಂಗದೆ. ನೀನ್ ಕುಡ್ದು ಚೆನ್ನಾಗದೆ ಅಂದ್ರೆ ಸರಿ, ಕುಡಿ ಕುಡಿ ಕುಡಿ. ಹೂವು ಘಮ್ ಅಂತಿದೆ. ಏನ್ ನಮ್ ತೋಟದ ಹೂ ಮುಡಿಸ್ತಿದ್ಯಾ? ಹ ಮುಡಿಸು ಮುಡಿಸು, ಚೆನ್ನಾಗಿದೆ ಕಣವ.
ಅಮ್ಮ ಇಲ್ಲಿ ಕೊಡು, ನಾನ್ ತಗೊಂಡ್ ಬರ್ತೀನಿ. ಜ್ಯೇಷ್ಠ ಮಾಸ ಶುರುವಾಗಿ ಆಗ್ಲೇ ಒಂದ್ ವಾರ ಆಯ್ತು, ಇನ್ನು ಮೋಡನೆ ಕವ್ಕೊಂಡಿಲ್ವಲ್ಲ. ಏ ಛತ್ರಿ, ಬೆಳಗಾಗೆದ್ದಿ ಮೋಡಗಳೇನಾದ್ರೂ ನಿನ್ ಮುಖ ನೋಡಿದ್ವೇನೋ, ಆಗ್ಲೇ ಎಲ್ಲ ಹೊಂಟೋಗವೆ. ಅದ್ಯಾಕೆ ಕೇಳ್ಬಿಡಿ, ಹೋದ ವರ್ಷ ನಮ್ಮ ಅತ್ತೆ ಊರಿಗೆ ಹೋದಾಗ ಮಳೆ ಊದಿತ್ತು ಮಾಮೇರಿಯಾ. ಊಯ್ತದೆ ಊಯ್ತದೆ, ಯಾವಾಗ ಊಯ್ತದೋ ಏನೋ. ಹೊಟ್ಟೆ ತುಂಬೋಯ್ತು ನಂಗೆ, ಸಾಕು. ನಂದೇನ್ ಹೊಟ್ಟೆನೋ ಕನಂಬಾಡಿ ಕಟ್ಟೆನೋ. ಮಗ ಬಾವಳಿಗೆ ನಮ್ ತೋಟದಲ್ಲಿ ಬಿಟ್ಟಿದ್ದು ಹಲಸನಣ್ಣು ಬಿಡಿಸ್ಕೊಡ್ತೀನಿ ತಿನ್ನುವಂತೆ. ಬೇಡ ತಾತ, ಆಗ್ಲಿಂದನು ಅಮ್ಮ ತಿನ್ಸ್ತಾನೆ ಇದ್ದಾಳೆ, ಹೊಟ್ಟೆ ತುಂಬೋಗಿದೆ ತಾತ. ಮಗ ಇದ್ರ ಒಂದೇ ಒಂದ್ ತೊಳೆ ನೀ ತಿಂದ್ರೆ ಮೇಲೆ ಇಡೀ ಅಣ್ಣನ್ ನೀನೇ ತಿಂತೀಯಾ. ಸರಿ ತಾತ. ಬಾ ಬಾ ಬಾ. ಮಲ್ಲಿಗೆ ಏನ್ ಯೋಚನೆ ಮಾಡ್ತಾ ಇದೀಯವಾ? ಯಜಮಾನ್ರು ನೆನ್ಪಾದ್ರ ಅಮ್ಮ ಬಂದ್ ಮೂರ್ ದಿನ ಆಯ್ತು, ಇವತ್ ಹೋಗ್ಬೇಕಿತ್ತು. ಇನ್ನೆರಡು ದಿನ ಇದ್ದೋಗೆ, ನನ್ ಪಾಪು ಜೊತೆ ಇದ್ದಂಗೆ ಅನ್ನಿಸ್ಲಿಲ್ಲ ಕಣೆ. ನಾಳೆ ಹೋಗ್ತೀನಿ. ನಾಳೆನಾ? ನಿಮ್ ತಾತ ಏನ್ ಕೇಳ್ಬಿಟ್ಟು ಹೇಳ್ತೀನಿ. ಸರಿ ಅಮ್ಮ. ತಗೋ ಇತ್ತು ತಿನ್ನವ. ಅವ್ವ ಮಲ್ಲಿಗೆ ಹೋಗಿ ಮೂರ್ ದಿವಸ ಆಯ್ತಲ್ಲವ್ವ, ಇನ್ನೂ ಬಂದೇ ಇಲ್ಲ. ಹತ್ತಳೆ ಬಿಡು ಮಗ, ಮೂರೇ ದಿನ ತಾನೇ ಆಗಿರೋದು. ಅವ್ರವ್ವ ಆ ಮಗಿನ ಮೂರೋಸ ಬಿಟ್ಟಿಲ್ಲಲ್ಲ ಮಗ, ಮೊಮ್ಮಗಳ ಜೊತೆ ಆಡ್ಬೇಕು ಅಂತ ಅವ್ರಿಗೂ ಆಸೆ ಇರಕ್ಕಿಲ್ವಾ? ಬತ್ತಳೆ ಬಿಡು. ಹಂಗಂತ್ಯಾವ? ಸರಿನವ್ವ. ನೀ ಮನೆಗೆ ಹೋಗ್ ಮಗ, ನಾ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಆಯ್ತವ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಅವಾಗ ಅವಾಗ ನಿನ್ ಗಂಟ್ಲಿಗೆ ಏನ್ ಸಿಕ್ಕಾಕೊಳತ್ಲ, ಹೀಗ್ ಕರ್ಕಶವಾಗಿ ಬಡ್ಕತ್ಯ. ಅಯ್ಯೋ ನಾನು ಹಿಂದೆ ಎಷ್ಟು ಚೆನ್ನಾಗಿ ಆಡ್ತಿದ್ದೆ ಗೊತ್ತೇ? ಅದೇ ನಿಮ್ಮವ್ವ ನಿನ್ನ ಎರಗ್ ಮುಂಚೆ ಅಲ್ಲ. ತಾತ ಏನವ್ವ? ಇವತ್ ಊರ್ಗೆ ಹೋಗ್ಲಾ? ಹೋಗುವಂತೆ ತಾಳವ, ನಾಳೆ ಸೂರ್ಯೋದಯ ಆಗ್ಲಿ. ಸರಿ ತಾತ. ಮಗ ಯಾಕೆ ಮಗ ಹಿಂಗ್ ಕೂತಿದಿ? ಅವ್ವ ನೆನ್ನೆ ಬತ್ತೇನೆ ಅಂದಿದ್ಲು, ನಾಕ್ ದಿವಸ ಆದ್ರೆ ಇನ್ನೂ ಬಂದಿಲ್ಲ. ಬತ್ತಾಳೆ ಬಿಡು ಮಗ, ಇನ್ನು ನಾಲ್ಕೇ ದಿನ ತಾನೇ ಆಗಿರೋದು. ಯಾಕೆ ಪುಟ್ಟಿ ನೋಡಂಗಾಗದ? ಹೂ ಕಣವ. ಬೇಡ ಬೇಡ ಅಂತಿದ್ದೆ, ಈಗ ನಾಲ್ಕು ದಿನ ಬಿಟ್ಟಿರಕ್ಕಾಗಕ್ಕಿಲ್ವ ನಿಂಗೆ? ಬತ್ತಾಳೆ ಬಾ ಮಗ, ರವೆ ಉಂಡೆ ಮಾಡೀನಿ, ತಿನ್ನಿವಂತೆ ಬಾ. ಎಂದು ಬರದ ಮಳೆ ಬಂದಿತ್ತಣ್ಣ, ಎಂದು ಬರದ ಮಳೆ ಬಂದಿದ್ದ ಕಂಡು ಬಾರೆ ಮೇಲೆ ಚಿಗುರು ಹುಟ್ಟಿತ್ತಣ್ಣ, ಬಾರೆ ಮೇಲೆ ಚಿಗುರು ಹುಟ್ಟಿದ್ದ ಕಂಡು ಕಳ್ಮವ ಕುರಿಯ ಬಿಟ್ಟನಣ್ಣ, ಕಳ್ಮವ ಕುರಿಯ ಬಿಟ್ಟಿದ್ದ ಕಂಡು ಬೆಟ್ಟತೆ ಮುದ್ದಯ್ಯ ಒತ್ತಳಣ್ಣ. ಏನ್ ಛತ್ರಿ ತುಂಬಾ ಖುಷಿಯಾಗಿದ್ಯಾ? ಇನ್ನೇನವ, ಇಷ್ಟು ವರ್ಷ ಆದ್ಮೇಲೆ ನೀವು ಬಂದಿದ್ದೀರಾ, ಈಗ ಗಂಡನ ಮನೆಗೆ ಹೋಯ್ತಾ ಇದ್ದೀರಾ, ಇನ್ಮೇಲೆ ನೀವು ಊರ್ಗೆ ಹೋಗ್ತಾ ಇರ್ತೀರಾ ಬರ್ತಾ ಇರ್ತೀರಾ, ಹೋಗ್ತಾ ಇರ್ತೀರಾ ಬರ್ತಾ ಇರ್ತೀರಾ. ಅವ್ವ ರುಚಿ ರುಚಿಯಾಗಿ ಮಾಡಾಗ್ತದೆ ನಾವು ತಿಂದಾಕ್ತೀವಿ, ಅವ್ವ ಮಾಡಾಗ್ತದೆ ನಾವು ತಿಂದಾಕ್ತೀವಿ. ಏನಿಲ್ಲ ಅದು ಛತ್ರಿ. ಏನಿಲ್ಲ, ಮಲ್ಲಿಗೆ ಅಮ್ಮರು ಗಂಡನ ಮನೆಗೆ ಹೊಂಟಿದ್ರಲ್ಲ, ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಮದುವೆ ಮಾಡಿಕೊಂಡು ಎಂಟ್ರ ಮನೆಗೆ ಹೊಂಟೋಗ್ಬಿಡೋಣ ಅಂತ ಅನ್ನಿಸ್ತದೆ. ಏನ್ ಪುಟ್ಟಿ ಊರ್ಗೆ ಇಷ್ಟು ಬೇಗನೆ ಹೊರಟ್ಬಿಟ್ಟಿಯ? ಹ್ಞೂ ತಾತ, ಬಂದ ಐದು ದಿನ ಆಯ್ತು, ನಾನು ಊರ್ಗೆ ಹೋಗ್ಬೇಕು. ಹೌದಾ? ಮೋಡ ಬೇರೆ ಕೌಕಾತ ಇದೆಯಲ್ಲವ, ಇನ್ನೊಂದೆರಡು ದಿವಸ ಇದ್ದು ಹೋಗ್ಬೋದಲ್ಲ? ಪರವಾಗಿಲ್ಲ ತಾತ, ಮೂರ್ ದಿನಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ಆದ್ರೆ ಬಂದ ಐದು ದಿನ ಆಗೋಯ್ತು, ಅವ್ರು ಕಾಯ್ತಾ ಇರ್ತಾರೆ. ಮಾವಯ್ಯ
ಹೋಗ್ ಬರ್ಲಿ ಬಿಡಿ ಮಾವಯ್ಯ, ಇನ್ಮೇಲೆ ಆಗಾಗ ಬರ್ತಾ ಇರ್ತಾಳೆ ಹೋಗ್ತಾ ಇರ್ತಾಳಲ್ವಾ. ಸರಿ ಮಾ, ಯೋಚನೆ ಮಾಡೋಣ, ನಾನು ಸ್ವಲ್ಪ ತೋಟಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಸರಿ ತಾತ, ನೀವು ಒಳಗೆ ಮಾಡಿ. ಛತ್ರಿ ಯಜಮಾನ್ರೆ, ಏನೋ ಕರ್ದಂಗಾಯ್ತು, ಕರೆದ್ರ? ಟ್ರ್ಯಾಕ್ಟರ್ ಕೆಟ್ಟೋಗಿದೆ, ಹೋಗಿ ಅಲ್ಲೇ ನಿಂತ್ಕೊಂಡು ರಿಪೇರಿ ಮಾಡಿಸ್ಕೊಂಡು ಬಾ. ನೆನ್ನೆ ತಾನೇ ಚೆನ್ನಾಗಿತ್ತು, ಈ ಕೆಟ್ಟೋಗಿದೆ ಅಂತನ್ನಲ್ಲ, ಹೋಗು. ನಾನು ಹೋಗ್ಬಿಟ್ಟು ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಾನು ಅವಾಗ ಅವಾಗ ಬಂದು ಹೋಗ್ತಿರ್ತೀನಮ್ಮ. ಮಗ, ಮಲ್ಗೆ ಬತ್ತಾಳೆ ಅಂತ ಕಾಯ್ತಿದ್ಯಾ? ಹ್ಞೂ ಕಣವ್ವ, ತಗ ತಿನ್ನು ತಗ. ಅವ್ವ, ಮಗಿನ ನೋಡ್ಬೇಕು ಅನಿಸ್ತೈತೆ, ಹೋಗಿ ಕರ್ಕೊಂಬರ್ಲ ಅವ. ಹೋಗ್ಬಾ ಮಗ, ದೊಡ್ಡ ಮನ್ಸರು ನಮ್ಮ ಮನೆಗೆ ಬಂದು ಉಂಡು ಮಗಿನ ಕರ್ಕೊಂಡು ಹೋಗವ್ರೆ. ನೀನ್ ಹೇಳಿದ್ದೆ ಸರಿ ಮಗ, ಹೋಗಿ ನೀನ್ ಹೆಂಡ್ರ ಮಗಳನ್ನ ಕರ್ಕೊಂಬೇನು ತಪ್ಪಾಗಲ್ಲ ತಾನೆ? ಓ, ಏನು ತಪ್ಪಾಗಕ್ಕಿಲ್ಲ ಮಗ, ಎಲ್ಲ ಒಳ್ಳೇದೇ ಆಯ್ತದೆ. ಮಲ್ಗೆ, ಮಳೆ ಬೇರೆ ಬರೋ ಹಂಗದೆ, ಒಣಗೋಗಿರೋ ಸೌದೆ ಎಲ್ಲ ನಿಂತೋಯ್ತದೆ. ಬಿರ್ನೆ ಒಳಗ್ ತಂದಾಕಿ, ತಗೊಂಬನಿ, ಬೇಗ ಬೇಗ ತಂದಾಕಿ. ತಾತ ಹೇಳ್ತಿದ್ದೀನಲ್ಲ, ಮಳೆ ಬರೋ ಹಂಗದ, ಬನ್ನಿ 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 ಬನ್ನಿ, ಕೈ ಹಾಕಿ, ಬಿರ್ ಬಿರ್ನೆ ಕೈ ಹಾಕಿ. ಆ ಛತ್ರಿನ ಹೇಳಿದ ಕೆಲಸ ಒಂದು ಮಾಡಿಕ್ಕಿಲ್ಲ. ತಗೊಂಬನ್ನಿ ತಗೊಂಬನ್ನಿ, ಓದೋನು ಒಂಟೆ ಹೋದ, ಟ್ರ್ಯಾಕ್ಟರ್ ರಿಪೇರಿ ಮಾಡಿಸ್ಕೊಂಬಂದ್ರೆ ಕೊಣಕಮರಕ್ಕೆ ಓದ್ನ. ಎಲ್ಲ ನೀ ಇಲ್ಲದ ನಡೆ ಅದು ನಡೆಯೇ, ನೀ ಇಲ್ಲದ ನಗೆ ಅದು ನಗೆಯೇ, ನಿನಗಿಲ್ಲದ ಜಡೆ ಅದು ಜಡೆಯೇ, ನಿನ್ನ ಮುಡಿಗಿಲ್ಲದ ಮಲ್ಲಿಗೆ ಮಲ್ಲಿಗೆಯೇ. ನಿನ್ನ ನಗು ನೋಡದೆ ನಿನ್ನ ಮೊಗ ಕಾಣದೆ ಪರದಾಡಿದೆ ಜೀವ, ಇಂದು ಪರಿದಾಗಿದೆ ಭಾವ. ಎಲ್ಲಿರುವೆ ನೀ, ಹೇಗಿರುವೆ, ಬರುತ್ತಿರುವೆ, ನಿನ್ನ ಕರೆದೊಯ್ಯುವೆ. ಏ ಮಲ್ಗೆ, ಹುಷಾರು ಕಣವ, ಮೆತ್ತಿಗೆ ತಗೋಗು. ಹೂನಮ್ಮ. ಪುಟ್ಟಿ ನಿಧಾನ ಹೋಗು. ಆಮೇಲೆ ಇನ್ನೊಂದು ವಿಷಯ, ದೇವಸ್ಥಾನದಲ್ಲಿ ಮಲ್ಗೆ ಹೆಸರಲ್ಲಿ ಪೂಜೆ ಕೊಟ್ಟಿದ್ದೆ, ಹೋಗಿ ಪ್ರಸಾದ ಇಸ್ಕಮ್ಮ, ಆಮೇಲೆ ದೇವಸ್ಥಾನ ಬಾಗಿಲಾಕ್ಬಿಟ್ಟರು. ತಾಯಿಯ ಪ್ರೀತಿ ಜಾತಿಯ ನೀತಿ ಎಲ್ಲವ ಮರೆತು ನೀ ಬಂದೇ, ಅರಮನೆ ತೊರೆದೆ ಬಡವನ ಹಿಡಿದೆ ಮುದ್ದಿನ ಕೂಸಿಗೆ ತಾಯಾದೆ. ನನ್ನ ಕಂದನು ಕರೆದಿಹನು ಮುದ್ದು ಮಾಡಲು ಬರುತ್ತಿಹೆನು, ಮಲ್ಲಿ ಹೂವನು ತರುತ್ತಿಹೆನು, ನಿನ್ನ ಮುಡಿಗೆ ಅದ ಮುಡಿಸುವೆನು, ನಿಮ್ಮ ನಗುವನು ಮರೆಯಲಾರೆನು. ನಮ್ಮ ಪ್ರೇಮದಾಣೆ ನಮ್ಮ ಪ್ರೀತಿಯ ಅಳಿಸಲಾರ ಆ ದೇವ ಬ್ರಹ್ಮ ಕೂಡ. ನಮ್ಮ ಮಾವಯ್ಯನವರು ಅರ್ಚನೆ ಕೊಟ್ಟಿದ್ದಾರಂತಲ್ಲ, ಪ್ರಸಾದ ಕೊಡಿ ಐನೋರು. ಇಲ್ಲವಲ್ಲಮ್ಮ, ಕೊಟ್ಟಿಲ್ವಲ್ಲ. ಕೊಟ್ಟಿಲ್ವಾ? ನಿಜವಾಗ್ಲೂ ಕೊಟ್ಟಿಲ್ಲಮ್ಮ. ನಿನ್ನಯ ರೋಷ ಪ್ರೇಮದ ಪಾಶ ಆಳವ ಅರಿತೆ ನಾ ಇಂದು, ಹೃದಯವ ತುಂಬಿ ಹರಸುವೆಯೆಂದು ನಿನ್ನಯ ಪ್ರೀತಿಗೆ ಜಯ ಸಿಗಲಿ. ಹಗಲು ಇರುಳು ನಿಮಗಾಗಿ ಬೆವರ ಹರಿಸಿ ನಾ ದುಡಿದೆ, ನಿಮ್ಮ ಆಸೆಗೆ ದನಿಯಾಗಿ ಜಗದ ಕಣ್ಣಿಗೆ ಸೊಗಸಾಗಿ ನಿಮ್ಮ ಬದುಕಲಿ ಹಸಿರೆ ಕಾಣಲಿ ಅದುವೇ ನನ್ನ ಕನಸು, ನಿಮ್ಮ ಕನಸೆಲ್ಲ ನನಸು ಆಗಲಿ ಅದುವೇ ನನ್ನ ಮನಸ್ಸು. ಎಲ್ಲ ಮುಚ್ಚಿಬಿಟ್ಟಿದ್ಯಾ? ಆಚೆ ಬರಕ್ ದಾರಿನೇ ಇಲ್ಲ.
ಏನ್ ಮಾಡ್ತಾ ಇದೀಯ ನೀನು? ಏಯ್ ಏಯ್ ಸರ್ಸು, ಕಿವಿ ಕೇಳಿಸ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ? ಯಾಕೆ ನನ್ನ ಕೈ ಕಾಲು ಕಟ್ಟಾಗ್ತಾ ಇದೀಯಾ? ಏನಾಯ್ತು ಅಂತ ಹೇಳು. ಏಯ್ ಸರ್ಸು, ಏನ್ ಮಾಡ್ತಾ ಇದೀಯಾ? ಏನಾಯ್ತು? ಏಯ್ ಏಯ್ ಸರ್ಸು, ಸರ್ಸು ಏನ್ ಮಾಡ್ತಾ ಇದ್ದೀಯಾ? ಬಂದ್ರೆ ಅವನಿಗೆ ಏನು ಅಂತ ಹೇಳಿ, ಅವನ ಪ್ರಶ್ನೆಗೆ ಹೆಂಗ್ ಉತ್ತರ ಕೊಡ್ಲಿ? ಕ್ಷಮಿಸ್ಬಿಡು ಮಗ, ಮಗ, ಮಗ. ದೇವ್ರಾ, ನೀನು ಯಾಕೆ ಅನ್ಯಾಯ ಮಾಡ್ದೆ ನನ್ಗೆ? ನನ್ ಸೊಸೆ ಏನ್ ಮಾಡಿತ್ತು? ನನ್ ಮೊಮ್ಮಗು ಏನ್ ಮಾಡಿತ್ತು? ಚಿಕ್ಕ ವಯಸ್ಸಲ್ಲೇ ನನ್ ಗಂಡನ್ ಕಿತ್ಕೊಂಡೆ, ಸಹಿಸ್ಕೊಂಡೆ. ನನ್ ಮಗೀಗ ಅವ್ ಮನ ಮಾಡ್ದೆ, ಆಗ್ಲೂ ಸಹಿಸ್ಕೊಂಡೆ. ನನ್ ಮಗ ಬ್ಯಾಡವ ಬ್ಯಾಡವ ಅಂದ. ದೇವ್ರ ಕೊಟ್ಟಿದ್ದು ಒಪ್ಕ ಮಗ, ಒಪ್ಕ ಮಗ ಅಂದ ನಿನ್ ಮೇಲಾಗ್ದೆ. ಇದಕ್ಕೆಯಾ, ಇದಕ್ಕೆಯಾ ನಿನ್ಗೆ
ಈ ಪೂಜೆ, ಈ ದೀಪ, ಈ ಅಲಂಕಾರ, ಯಾಕ್ ಬದುಕಿಸ್ದೆ ನಮ್ಮನ್ನ? ಯಾಕ್ ಬದುಕಿಸ್ದೆ? ನಿನಗಿದ್ವಿ ಸಹಾಯ, ನಿನ್ ಬಾಯಿಗ್ ಬಣ್ಣಕ್ಕ ಸಾಯಿ ನೀನು, ಸಾಯಿ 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 ನೀನು. ಎಂಥ ಸಾವು ನಿಮಗೆ ಮನವೇ, ಮುಗಿತು ನಮ್ಮಯ ಋಣ. ಎಂಥ ಸಾವು ನಿಮಗೆ ಮನವೇ, ಮುಗಿತು ನಮ್ಮಯ ಋಣ. ಎಷ್ಟು ನೋವು ಉಂಡೆ ಮಗುವೆ, ಎಷ್ಟು ನೋವು ಉಂಡೆ ಮಗುವೆ, ಯಾವ ತಪ್ಪಿಗೆ ಹೂವು ಅರಳು ಉದುಡಿ ಹೋಯಿತೆ. ಹೆತ್ತ ಕರುಳು ಚಿಗುರಿನಲ್ಲೇ ಕಮರಿ ಹೋಯಿತೆ. ಇದು ನ್ಯಾಯವೇ? ಏನಿ ಜಾತಿ, ಏನಿ ಭ್ರಾಂತಿ, ಅರ್ಥವಿಲ್ಲದ ನೀತಿ. ಏನಿ ಜಾತಿ, ಏನಿ ಭ್ರಾಂತಿ, ಅರ್ಥವಿಲ್ಲದ ನೀತಿ. ಜಾತಿ ಜನರ ಜಗಳದಲ್ಲಿ, ಜಾತಿ ಜನರ ಜಗಳದಲ್ಲಿ ಪ್ರೀತಿ ಸತ್ತಿದೆ. ಏನಿ ಧರ್ಮವು? ಮುಂದೆ ಏನು ಮಾಡೋಣಪ್ಪ? ಏನು ಮಾಡೋದು ಬೇಡ, ಅವ್ರು ನೆಮ್ಮದಿಯಾಗಿ ಮಲಗಿದ್ದಾರೆ, ಹಾಗೇ ಇರಲಿ. ಸಸು ಬರವ ಉಸಿರಿದುವೋ ತಾಯೇ, ನಿನ್ನ ಪಸಿರಿದುವೋ ತಾಯೇ, ನಿನ್ನ ಕೆಸರಿದುವೋ ತಾಯೇ, ನಿನ್ನ ಹೆಸರಿದುವೋ ತಾಯೇ. ನಿನ್ನ ಉಸಿರನು, ನಿನ್ನ ಪಸಿರನು, ನಿನ್ನ ಕೆಸರನು ತೊರೆದೆಯ. ನಿನ್ನ ಕನಸನು ನನಸು ಮಾಡದೆ ನನ್ನ ಬಿಟ್ಟು ನೀ ಹೋದೆಯ. ಅಮ್ಮ ಅಮ್ಮ ಅಮ್ಮ, ನಿನ್ನ ಒಡಲಿದುವೋ ತಾಯೇ, ನಿನ್ನ ಮಡಿಲಿದುವೋ ತಾಯೇ, ನಿನ್ನ ಕೊರಳಿದುವೋ ತಾಯೇ, ನಿನ್ನ ಕುರುಹಿದುವೋ ತಾಯೇ. ನಿನ್ನ ಒಡಲನು, ನಿನ್ನ ಮಡಿಲನು, ನಿನ್ನ ಕೊರಳನು ಕೊಯ್ದೆಯ. ನಿನ್ನ ಶಿಲೆಯನು, ನಿನ್ನ ಕಲೆಯನು ಕರುಣೆ ತೋರದೆ ಕಡಿದೆಯ. ಅಮ್ಮ ಅಮ್ಮ ಅಮ್ಮ, ಕರುಣೆಯೇ ಇಲ್ಲದ ಕರುಣಾಮೂರ್ತಿಯ ಕಾಲನೂ ನೀ ಹಿಡಿದೆ.
ಸಾಗರ ಕಾಡುವ ಕಲ್ಲಿನ ಶಿಲೆಗೆ ಎಲ್ಲಿದೆ ಭಾವನೆಯು? ನನ್ನಯ ಪಾಲಿಗೆ ನೀನೇ ದೇವರು, ಸಾಟಿ ಯಾರಿಲ್ಲ. ನಿನ್ನನೆ ನಂಬಿ ಬದುಕಿಗೆ ನಾನು ಕೈಯನು ಬಿಡಬೇಡ. ಅಮ್ಮ ಅಮ್ಮ ನನ್ನಮ್ಮ ನಿನ್ನ ಉಸಿರಿದು ತಾಯೆ. ನತದೃಷ್ಟ ಮಗನನ್ನು ಎದುರಿಸಲಾಗದೆ ಶಾಶ್ವತವಾಗಿ ಮರೆಯಾದ ಆ ತಾಯಿ ಸಿಗುವುದಾದರೂ ಎಲ್ಲಿಂದ? ಈ ಮುಗ್ಧ ಎಷ್ಟು ಕೆರೆಬಾವಿ ಕೊಳಗಳನ್ನು ತಾನೇ ಹುಡುಕಿಯಾನು. ತಾಯಿಯೇ ಸರ್ವಸ್ವ ಎಂದು ನಂಬಿದ್ದ ನರಸಿಂಹನ ವಿವೇದನೆ ರೋಧನೆ ಯಾರಿಗೆ ತಾನೇ ಅರ್ಥವಾದೀತು? ಜಾತಿಯ ಸತ್ಯ ಜಾತಿಯೇ ನಿತ್ಯ ಎಂದುಕೊಂಡಿರುವ ದೊಡ್ಡೇನಂತವರ ದರ್ಪ ನಿಲ್ಲುವುದಾದರೂ ಎಂದು? ಅವರು ಮನುಷ್ಯರಾಗುವುದಾದರೂ ಎಂದು? ತಿನ್ನುವ ಅನ್ನಕ್ಕೆ ಜಾತಿ ಇಲ್ಲ, ಕುಡಿಯುವ ನೀರಿಗೆ ಜಾತಿ ಇಲ್ಲ, ಉಸಿರಾಡುವ ಉಸಿರಿಗೆ ಜಾತಿ ಇಲ್ಲ, ಕಾಮದ ಕಣ್ಣಿಗೆ ಜಾತಿ ಇಲ್ಲ, ಆದರೆ ಪ್ರೀತಿಗೆ ಮಾತ್ರ ಜಾತಿ. ಜ್ಯೋತಿ ಯಾವುದೇ ಇರಲಿ ಬೆಳಕು ಮುಖ್ಯ, ಪ್ರೀತಿ ಯಾವುದೇ ಇರಲಿ ಮನಸ್ಸು ಮುಖ್ಯ, ಜಾತಿ ಯಾವುದೇ ಇರಲಿ ಮಾನವೀಯತೆ ಮುಖ್ಯ. ಇದು ಜಾತಿ ಮೀರಿದ ಪ್ರೀತಿಯ ಪತ್ರ. ಅಮ್ಮ ಅಮ್ಮ